ನೋಡಿದ್ರೆ ಬಹುಶಃ ಹ್ಯಾವ್ ಟು ಸೇ ದಿಸ್ ಮ್ಯಾಮ್ ಹ್ಯಾಟ್ಸ್ ಆಫ್ ಟು ಯು. ನಿಜಕ್ಕೂ ಕಲಾವಿದರು ಯಾವಾಗ ಗೆಲ್ತಾರೆ ಅಂದ್ರೆ ಹಾರರ್ ಸಿನಿಮಾ ಅದನ್ನ 10 ಸೆಕೆಂಡ್ ನೋಡಿದ್ರೆ ಸಾಕು ಭಯ ಶುರು ಆಗುತ್ತೆ. ಅಂಡ್ ಅದೇ ಅನು ಮ್ಯಾಮ್ ನ ಇಲ್ಲಿ ಎದುರುಗಡೆ ನೋಡಿದ್ರೆ ಎಲ್ರಿಗೂ ಗೊತ್ತು ಹೌ ಟ್ಯಾಲೆಂಟೆಡ್ ಶೀಸ್ ಅಂತ. ಬಟ್ ಅವರ ಮುಖದಲ್ಲಿ ಅದೇ ಚಾರ್ಮ್ ಇದೆ, ಅದೇ ಪ್ರೀತಿ ಇರುತ್ತೆ, ಅದೇ ನಗು ಇರುತ್ತೆ. ಸೊ ಇದು ಹೀರೋಗೆ ಹಾಗೆ ನಿರ್ದೇಶಕರಿಗೆ ಇಬ್ಬರಿಗೂ ಕೂಡ ಒಂದು ಡೆಬ್ಯೂ ಸಿನಿಮಾ ಆಗಿರುತ್ತೆ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತವನ್ನ ಬಯಸ್ತಾ ದಿಸ್ ಈವೆಂಟ್ ಬೈ ಈಗಲ್ ಮೀಡಿಯಾ, ಮೀಡಿಯಾ ಪಾರ್ಟ್ನರ್ ಮೈ ಮೂವಿ ಬಜಾರ್, ಹಾಗೆ ಜಾಲಿವುಡ್ ಸ್ಟುಡಿಯೋಸ್ ಅಂಡ್ ಅಡ್ವೆಂಚರಸ್, ಹಾಗೆ ನಮ್ಮ ಹೆಮ್ಮೆಯ ಪಿಆರ್ಒ ಸುಧೀಂದ್ರ ವೆಂಕಟೇಶ್ ಸರ್, ಹಾಗೆ ನಿರೂಪಣೆಯಲ್ಲಿರೋದು ನಾನು ಆಂಕರ್ ಪ್ರಣೀತಾ ತಿಮ್ಮಪ್ಪ. ಸೊ ಒಂದ್ಸತಿ ಜೋರ ಚಪ್ಪಾಳೆ ಬರ್ಬೋದಾ ಎಲ್ಲ ಮಾಧ್ಯಮ ಮಿತ್ರರ ಕಡೆಯಿಂದ? ಎಸ್, ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಸೊ ಮೊದಲಿಗೆ ಮೋಷನ್ ಪೋಸ್ಟರ್ ಅನ್ನ ನೋಡ್ಕೊಂಡು ಬರೋಣ ಇನ್ನೊಮ್ಮೆ. ಆಲ್ ದಿ ಬೆಸ್ಟ್ ಟೀಸರ್ ಲಾಂಚ್. ಮಗಳ ತಂದೆ ತಾಯಿ ಎಲ್ಲರಿಗೂ ಗೊತ್ತಿದೆ, ಆದ್ರೂ ಅವಾಗಲೂ ನಿಮ್ಮ ಆಶೀರ್ವಾದ ಎಲ್ಲರೂ ಕೇಳ್ತಾರೆ, ಹಗ್ಗ ತಂಡನೂ ಕೇಳ್ತಾ ಇದೆ. ಗುರುಗಳ ಟೀಸರ್ ಇವತ್ತು ಭಾರದ್ವಾಜ್, ರಾಜ್ ಭಾರದ್ವಾಜ್ ನಿರ್ಮಾಪಕರು, ಅವಿನಾಶ್ ಡೆಬ್ಯೂ ಡೈರೆಕ್ಟರ್, ನಮ್ಮ ದಯಾಳ್ ಸರ್ ನಮ್ಮದು ಈಗ ಏನು ಫಾದರ್ ನಡೀತಾ ಇದೆ ಅದರದೆಲ್ಲ ಇನ್ಚಾರ್ಜ್ ಮಾಡ್ಕೊಂಡು ನನಗೆ ತುಂಬ ಜೊತೆಯಲ್ಲಿದ್ದಾರೆ. ಚಂದ್ರು ಈ ಥರದ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ, ನಾನು ನೋಡಿದೆ. ನೀನು ಬಾ, ನೀನು ಇದು ನೋಡು, ವಿ ಎಫ್ ಎಕ್ಸ್ ಎಲ್ಲ ಭಾಳ ಚೆನ್ನಾಗಿ ಮಾಡಿದ್ರೆ ಅಂತ ನನಗೆ ರಾತ್ರಿಯಿಂದ ಹೇಳ್ತಾ ಇದ್ರು. ಹೌದಾ ಗುರುಗಳು, ಹೊಸ ಟಿ ವಿ ಅಂತ. ಸೊ ಬಂದೆ, ವಿ ಎಫ್ ಎಕ್ಸ್ ಎಲ್ಲ ನೋಡಿದಾಗ ನಿಜಕ್ಕೂ ಒಂದು ಪ್ರಾಮಿಸಿಂಗ್ ಆಗಿದೆ. ನಾನು ಡೆಬ್ಯೂ ಡೈರೆಕ್ಟರ್ ಅಂತ ಅನ್ನಿಸ್ತಾ ಇಲ್ಲ. ಮತ್ತು ನಾವು ಅನು ಮೇಡಮ್ನ ಎಮೋಷನಲ್ಲಿ ನೋಡಿದ್ವಿ, ಎಲ್ಲ ನೋಡಿದ್ವಿ, ಈಗ ಆ್ಯಕ್ಷನಲ್ಲಿ ನೋಡ್ತೀವಿ ಏನೋ ಅನ್ನೋದು ಫೀಲಲ್ಲಿ ಅದ್ರಲ್ಲಿ ತುಂಬ ಚೆನ್ನಾಗಿದೆ. ಹಗ್ಗ ಹಿಡಿದಿರೋ ಸ್ಟೈಲ್ ಎಲ್ಲ ಮೇಡಮ್, ನಿಜಕ್ಕೂ ಕುತೂಹಲ ನನಗೂ ಇದೆ. ಅನು ಮೇಡಮ್ ಇದ್ರೆ ಅದು ಸಕ್ಸಸ್ ಅವ್ರ ಮುಖದಲ್ಲೇ ಇದೆ. ಒಂದು ಒಳ್ಳೆ ಫ್ರೆಶಸ್ ಟೀಮ್, ಹೊಸ ಹುಡುಗರು, ಹೊಸತನ. ಯಾವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲರೂ ತುಂಬ ಜನ ಕನ್ನಡ ಇಂಡಸ್ಟ್ರಿ ಅಂತಲ್ಲ ತುಂಬ ಜನ ಒಂದು ನೆಗೆಟಿವ್ ಮನೋಭಾವನೆಯನ್ನು ಇತ್ತೀಚೆಗೆ ಪ್ರೆಸೆಂಟ್ ಮಾಡ್ತಿದ್ದಾರೆ ಈ ನಮ್ಮ ಸೋಷಿಯಲ್ ಮೀಡಿಯಾ ಹೆಚ್ಚಾದಾಗ. ನನ್ನ ಪ್ರಕಾರ ಆ್ಯಕ್ಚುಲಿ ನೀವುಗಳೆಲ್ಲ ಸರ್ ಪಾಸಿಟಿವ್ ಆಗಿ ಇದನ್ನು ಪ್ರೆಸೆಂಟ್ ಮಾಡಿ. ನೋಡಿ, ಈ ಥರ ಸಿನಿಮಾನ ಯಾಕೆ ಸರ್ ತಗೊಳಲ್ಲ? ನನ್ನ ಪ್ರಕಾರ ಗುರುಗಳೇ ನೋಡಿ, ನಾನು ಹೇಳ್ತೀನಿ, ಫಸ್ಟ್ ಪಿಚ್ ಮಾಡ್ತಾರೆ ಈ ಥರ ಸಿನಿಮಾಗಳನ್ನ. ಒಂದು ಕಂಟೆಂಟ್ ಸಿನಿಮಾಗಳನ್ನು ನಾವು ಪ್ರೆಸೆಂಟ್ ಮಾಡಿದಾಗ ನೋಡಿ, ನಾನು ಹೇಳ್ತೀನಿ, ಇದು ಅಮೆಝಾನ್ ಫಸ್ಟ್ ತಗೊಳ್ತಾರೆ. ನಾನು ಇವತ್ತು ಹೇಳಿರ್ತೀನಿ ನೋಡಿ ಸರ್, ನಿಮಗೆ ನಾನು ಯಾಕೆಂದ್ರೆ ನಾನು ಡೈರೆಕ್ಟ್ ಒಡನಾಟ ಇಟ್ಕೊಂಡಿದ್ದೀನಿ. 50 ಲಕ್ಷ ಮಾಡಲಿ ಇಲ್ಲ ಅಂತ ನಾನು ಹೇಳಲ್ಲ. ಒಂದು ಕ್ವಾಲಿಟಿ ಸಿನಿಮಾಗಳನ್ನು ಮಾಡಿ ಕರೆಕ್ಟ್ ಪ್ರೆಸೆಂಟ್ ಮಾಡಿದಾಗ ಯಾವ ಸಿನಿಮಾಗಳು ತಗೊಳ್ಳದೆ ಇರಲ್ಲ. ಅದರಲ್ಲೂ ಎಲ್ಲರೂ ಇವತ್ತು ನಮ್ಮ ಕನ್ನಡದ ಕಡೆ ತಿರುಗಿ ನೋಡುವಂಥ ದಿನಗಳಿದು. ನಾವುಗಳೇ ನಮ್ಮನ್ನು ಕಾಲೆಳ್ಕೊಂಡಾಗ ಈ ಥರದ ಪ್ರಯತ್ನ ಮಾಡಿರ್ತಕ್ಕಂಥ ಎಷ್ಟೋ ಸಿನಿಮಾಗಳಿಗೆ ಕನ್ನಡ ಇಂಡಸ್ಟ್ರಿ ಸಿನಿಮಾ ಹಂಗಂತೆ ಹಿಂಗಂತೆ ಅಂತ ನೆಗೆಟಿವ್ ಆಗ್ಬಿಡುತ್ತೆ. ಹಾಗಾಗಿ ತಮ್ಮೆಲ್ಲರಲ್ಲಿ ನನ್ನ ಪ್ರೀತಿಯ ಎಲ್ಲ ಮಾಧ್ಯಮದವರೆಲ್ಲರೂ ಕೂಡ ನಾವು ಪಾಸಿಟಿವ್ ಆಗಿರೋಣ. ಆ್ಯಕ್ಚುಲಿ ಇವತ್ತು ದಿನಗಳು ತುಂಬ ಚೆನ್ನಾಗಿದೆ. ಮೊನ್ನೆ ನಾನು ಮೈಸೂರಲ್ಲಿ ಮಾತಾಡ್ದಂಗೆ, ಯಾಕಂದ್ರೆ ಮೊದಲು ಕನ್ನಡಕ್ಕೆ ಮಾತ್ರ ಸಿನಿಮಾ ಮಾಡ್ತಿದ್ವಿ. ಇವತ್ತು ಒಳ್ಳೆ ಈ ಥರದ್ದು ಒಂದು ಕಂಟೆಂಟ್ ಸಿನಿಮಾ ಬಂದರೆ ಡಬ್ ಮಾಡಿದ್ರೆ ತಮಿಳಿಗೆ ಹೋಗುತ್ತೆ, ಡಬ್ ಮಾಡಿದ್ರೆ ತೆಲುಗು ಹೋಗುತ್ತೆ, ಡಬ್ ಮಾಡಿದ್ರೆ ಮಲಯಾಳಂಗೆ ಹೋಗುತ್ತೆ. ಅಂದರೆ ಇಂಡಸ್ಟ್ರಿ ಚೆನ್ನಾಗಿದೆ ಇವಾಗ. ಹಾಗಾಗಿ ಧೈರ್ಯವಾಗಿರಿ ವಿಜಯ ಭಾರದ್ವಾಜರೇ. ಅದು ನಿಮ್ಮ ಟೀಸರು, ಟೀಸರ್ ಅಲ್ವ ಇದು, ಟೀಸರ್ ಭಾಳ ಪ್ರಾಮಿಸಿಂಗ್ ಆಗಿದೆ. ನನಗೆ ಹೋಪ್ ಇದೆ ಖಂಡಿತ ಚೆನ್ನಾಗಾಗುತ್ತೆ ಅಂತ. ದಯಾಳ್ ಸರ್ ಇದ್ದಾರೆ, ಅವ್ರು ಆಲ್ರೆಡಿ ನಿಮ್ಮ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಒಳ್ಳೆಯದಾಗಲಿ ಹಗ್ಗಕ್ಕೆ. ನನ್ನನ್ನು ಇಲ್ಲಿ ಕರೆದು ಈ ಒಂದು ಟೀಸರ್ನ ಲಾಂಚ್ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಂಥ, ಮತ್ತು ಎಲ್ಲರನ್ನು ಭೇಟಿಯಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿರ್ಮಾಪಕರಿಗೆ, ಮೇಡಮ್ ಅನು ಮೇಡಮ್ಗೆ, ದಯಾಳ್ ಸರ್ಗೆ, ಎಲ್ರಿಗೂ ನಾನು ನಮಸ್ಕಾರ ತಿಳಿಸ್ತಾ, ಹಗ್ಗ ಗೆಲ್ಲಬೇಕು ಅಂದರೆ ಒಂದೊಂದು ಚಿತ್ರ ಗೆದ್ದಾಗಲೂ ಕೂಡ ಕನ್ನಡ ಇಂಡಸ್ಟ್ರಿ ಗೆದ್ದಾಗಿ ಇದು ನನ್ನ ಭಾವನೆ. ನಮ್ಮ ಚಿತ್ರಗಳು ಗೆಲ್ಲಬೇಕು, ಕನ್ನಡ ಇಂಡಸ್ಟ್ರಿ ಉಳಿಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ಆಲ್ ದಿ ಬೆಸ್ಟ್ ಹಗ್ಗ ಟೀಮ್. ಸಿನಿಮಾ ಆಗಲಿ ಏನೇ ಒಂದಾಗಲಿ ಒಂದು ವಿಷಯ ತಲುಪಬೇಕು ಜನಕ್ಕೆ, ಹೋಗಿ ರೀಚ್ ಆಗ್ಬೇಕಂದ್ರೆ ಮೀಡಿಯಾ ಇಸ್ ವೆರಿ ಇಂಪಾರ್ಟೆಂಟ್. ತುಂಬಾ ಥ್ಯಾಂಕ್ಸ್ ಬಂದು ಇಲ್ಲಿ ನಮಗೆ ಹಗ್ಗ ಸಿನಿಮಾ ಪ್ರಮೋಷನ್ಸ್ ಕೆಲಸ ಹಾಗೆ ಇದೆಯಾ. ಥ್ಯಾಂಕ್ ಯು. ಥ್ಯಾಂಕ್ಸ್ ಫಾರ್ ಆರ್ಟಿಸ್ಟ್ ನಮ್ಮ ಜೊತೆ ವರ್ಕ್ ಮಾಡಿರೋರು ಎಲ್ಲರೂ ಕೋಆಪರೇಟ್ ಮಾಡಿ ಬಂದಿದ್ದೀರಾ. ಆ್ಯಂಡ್ ಸರ್ ಆರ್ ಚಂದ್ರು ಸರ್ ಬೀಂಗ್ ಅ ಡೈರೆಕ್ಟರ್ ಅಪ್ರಿಷಿಯೇಟಿಂಗ್ ಮೈ ಫಸ್ಟ್ ಫಿಲಮ್ ಸೇಯಿಂಗ್ ದಟ್ ಪ್ರಾಮಿಸಿಂಗ್ ಆಗಿದೆ, ಫಸ್ಟ್ ಟೈಮ್ ಡೈರೆಕ್ಷನ್ ಥರ ಅನ್ನಿಸ್ತಿಲ್ಲ ಅಂತಂದಾಗ ಡೆಫಿನೆಟ್ಲಿ ಒಂದು ಎನರ್ಜಿ ಬರುತ್ತೆ ನಮ್ಮಂತ ನ್ಯೂ ಅಪ್ಕಮಿಂಗ್ ಡೈರೆಕ್ಟರ್ಸ್ಗೆ. ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಆ್ಯಕ್ಚುಲಿ ಫಿಗರಿಂಗ್ ಔಟ್ ನಾವೇನು ಮಾಡಿದ್ದೀವಿ ಅನ್ನೋದನ್ನ ಕ್ಯಾಚ್ ಮಾಡಿದ್ದಕ್ಕೆ ತುಂಬ ತುಂಬಾ ಥ್ಯಾಂಕ್ಸ್ ಸರ್.
ಸೆಕೆಂಡ್ಲಿ ಸರ್ ಏನ್ ಮಾಡಿದ್ರು ಸರ್ ಅವ್ರಿಗೆ ಜಸ್ಟ್ ಗ್ಲಾನ್ಸ್ ಲಾಸ್ಟ್ ಟೈಮ್ ಮೀಡಿಯಾದಾಗ ಹೇಳಿದ್ರು ಸಿನಿಮಾ ಈ ತರ ಇದೆ ಅಂತ. ಸೊ ಅವರು ಈ ಕಡೆ ಬಿಟ್ಟು ಗೇಜ್ ಏನ್ ಸಿನಿಮಾ ಇದು ಅಂತ ಅವ್ರು ಬಂದು ಈ ತರ ಸಪೋರ್ಟ್ ಮಾಡ್ತಿದ್ದಾರೆ ಸರ್, ತುಂಬಾ ಥ್ಯಾಂಕ್ಸ್. ದೆನ್ ಕಮಿಂಗ್ ಟು ಹಗ್ಗ, ಏನ್ ಸಿನಿಮಾ ಹಗ್ಗ ಟೈಟ್ ಏನಕ್ಕೆ ಹೇಳಿದ್ದಾರೆ ಏನು ಅಂತ ಜಸ್ಟ್ ಕ್ವೆಶನ್ ಮಾಡಕ್ ಹೋದ್ರ ಐ ಕ್ಯಾನ್ ಸೇ ದಟ್ ಹಗ್ಗನೇ ಹೀರೋ ಸಿನಿಮಾಗೆ ನಾಟ್ ಅನು ಪ್ರಭಾಕರ್ ಮ್ಯಾಮ್ ಆಗಲಿ ವೇಣು ಸರ್ ಆಗಲಿ ನನ್ನ ಫ್ರೆಂಡ್ ಅಲ್ಲಿ ಇರ್ತಿಲ್ಲ ಬೀಂಗ್ ಡೈರೆಕ್ಟರ್. ಐ ಕ್ಯಾನ್ ಸೇ ಹಗ್ಗ ಈಸ್ ಅ ಕ್ಯಾರೆಕ್ಟರ್. ಓಕೆ, ಹಗ್ಗ ಅನ್ನೋದು ಪರ್ಫಾರ್ಮ್ ಮಾಡುತ್ತೆ ವಿತ್ ಎಮೋಷನ್ಸ್ ಪ್ಲೇಸ್ ಲೈಕ್ ಯು ಇಫ್ ಯು ಹೋಲ್ಡ್ ಅನ್ ಹಗ್ಗ ನೀವು ಇಟ್ಕೊಂಡಿದ್ದೀರಾ ಅಂದರೆ ಅದು ಬಿಹೇವ್ ಮಾಡುತ್ತೆ ಲೈಕ್ ಇಫ್ ಯು ಆರ್ ಎಮೋಷನಲ್ ಇಟ್ ಬಿಹೇವ್ಸ್ ಎಮೋಷನಲ್ ಇಫ್ ಯು ಆರ್ ಇನ್ ಪೈನ್ ಇಟ್ ಒಬೇಸ್ ದ ಸೇಮ್. ಸೊ ಆ ರೀತಿ ಹಗ್ಗ ನಾವು ಕ್ಯಾರೆಕ್ಟರ್ ಆಗಿ ಟ್ರೀಟ್ ಮಾಡ್ತೀವಿ ಅದೇ ಹೀರೋ ಸಿನಿಮಾಗೆ. ಅದರಿಂದ ಏನಿದೆ ಇನ್ನು ಏನು ಅಂತ ಡೆಫಿನೆಟ್ ಆಗಿ ಸಿನಿಮಾ ನೋಡಬೇಕು. ಆ್ಯಂಡ್ ಐ ಹೋಪ್ ಎಲ್ಲರಿಗೂ ನಿಮಗೆ ಇಷ್ಟ ಆಗುತ್ತೆ ಸಿನಿಮಾ ಅಂತ. ಥ್ಯಾಂಕ್ ಯು ವೆರಿ ಮಚ್. ಸರ್ ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿ ಒಂದು ಸ್ವಲ್ಪ ಕೆಲಸ ಮಾಡಿದೆ. ಐ ಡಿಡ್ ವರ್ಕ್ ಫಾರ್ ಸಮ್ 3-4 ಇಯರ್ಸ್. ದೆನ್ ನನ್ನ ಪ್ಯಾಷನ್ ಸಿನಿಮಾ ಅಂತ ಗೊತ್ತಾಗಿ ಶಿಫ್ಟ್ ಆಗಿದೆ, ಸಿನಿಮಾಗೆ ಶಿಫ್ಟ್ ಆಗಿದೆ. ಸರ್ ಬೇಸಿಕಲಿ ಐ ಆಮ್ ಫ್ರಮ್ ಶಾರ್ಟ್ ಫಿಲ್ಮ್ ಬ್ಯಾಕ್ಗ್ರೌಂಡ್ಸ್. ಐ ಡಿಡ್ ಸಮ್ ಶಾರ್ಟ್ ಪ್ರಾಜೆಕ್ಟ್ಸ್. ದೆನ್ ದಿಸ್ ಇಸ್ ಮೈ ಫಸ್ಟ್ ಡೇ ಸರ್ ಅಭಿ ಸರ್. ವಾಮಾಚಾರ ಹಾರರ್ ಬೇಸ್ಡ್ ಸಿನಿಮಾನ ಚೂಸ್ ಮಾಡ್ಕೊಳ್ಳೋದಕ್ಕೆ ಏನ್ ಇನ್ಸ್ಪಿರೇಷನ್ ನಿಮಗೆ ಅಂತ ಅಂದ್ರೆ ಯೂಶುವಲಿ ಈಸಿ ಸಿನಿಮಾದಲ್ಲಿ ಒಂದು ಸ್ಟ್ರಾಂಗೆಸ್ಟ್ ಪಾಯಿಂಟ್ ಇದೆ ಸರ್ ಸೊಸೈಟಿ ಹೇಳುವಂಥದ್ದು, ಅದ್ರ ಸರೌಂಡಿಂಗು ಈ ಹಾರರ್ ಇರೋದೆಲ್ಲ ಬಂದಿರೋದು ಮೇಜರ್ ವಿಷಯ ಹೇಳಕೊಟ್ಟಿರೋದು ಅದಲ್ಲ. ಹಾರರ್ ತೋರಿಸ್ಬೇಕು ಭಯ ಪಡಿಸ್ಬೇಕು ಅನ್ನೋದು ಸಿನಿಮಾ ಉದ್ದೇಶ ಅಲ್ಲ. ದರ್ ಇಸ್ ಅ ವೆರಿ ಸ್ಟ್ರಾಂಗ್ ಮೆಸೇಜ್ ಥ್ರೂ ದ ಸಿನಿಮಾ. ಇಟ್ ಈಸ್ ಡೆಫಿನೆಟ್ಲಿ ಎಲ್ಲರಿಗೂ ಹೋಗ್ಬೇಕಾಗಿರೋಂಥದ್ದು. ಸೊ ದೀಸ್ ಆರ್ ಆಲ್ ಬೇರೆ ಪಾರ್ಟ್ಸ್ ಆಫ್ ದ ಸಿನಿಮಾ ಅಷ್ಟೇ, ಹಾರರ್ ಆಗಲಿ ವಿ ಎಫ್ ಎಕ್ಸ್ ಆಗಲಿ ಇದೆಲ್ಲ ಸಪೋರ್ಟಿಂಗ್ ಫಾರ್ ದ ಮೈನ್ ಥಿಂಗ್ ಟು ಪಿಚ್ ಫಾರ್ ದ ಆಡಿಯನ್ಸ್. ಸರ್ ಇದೆ ಸರ್ ಯಾವ ವಿಷಯದ ಮೇಲೆ ಯಾವ ವಿಷಯ ಅಂದ್ರೆ ಯಾವ ಕಾನ್ಸೆಪ್ಟ್ ಕೈಂಡ್ ಆಫ್ ಅ ಲಾಂಗ್ ಲೈನ್ ಏನ್ ಹೇಳಕ್ ಇಷ್ಟಪಡ್ತೀರಾ ಒಂದೇ ಲೈನ್ ಅಲ್ಲಿ ಹೇಳೋದಾದ್ರೆ ಯಾವ ಕಾನ್ಸೆಪ್ಟ್ ಇದೆ? ಇಲ್ಲ, ಹಗ್ಗ ಅನ್ನೋದು ಒಂದು ಎಲಿಮೆಂಟ್, ಆ ಎಲಿಮೆಂಟ್ ಇಟ್ಕೊಂಡು ಒಂದು ಹಾರ ಜನರಲ್ಲಿ ಮಾಡಿದ್ದಾರೆ ಅದನ್ನೇ ಫಸ್ಟ್. ಇಲ್ಲ, ಥೀಮ್ ಅಂದ್ರೆ ಅಂದ್ರೆ ಯಾವ ರೀತಿ ಅದೇ ಸೋಡಿ ಸಿನಿಮಾಗೂ ಒಂದು ಥೀಮ್ ಅಂತ ಇರುತ್ತೆ ಸರ್. ಎಸ್ ಸರ್. ಸೊ ನೀವು ಯಾವ ಥೀಮ್ ಮೇಲೆ ವರ್ಕ್ ಮಾಡಿದ್ದೀರಾ? ಒಂದು ಎಕ್ಸಾಂಪಲ್ ಕೊಡಿ ಸರ್, ನಾನು ನಿಜವಾಗ್ಲೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಕೇಳ್ತಿದ್ದೆ. ಐ ಆಮ್ ಸಾರಿ. ಫ್ರೆಂಡ್ಶಿಪ್ ಇದೆ, ಲವ್ ಇದೆ, ಅಲ್ಲೊಂದ್ ಏನೋ ಒಂದ್ ಇದೆ ಕಂಟೆಂಟ್ ಅನ್ನೋದು. ಇಟ್ಸ್ ಅನ್ ಆಕ್ಷನ್ ಥ್ರಿಲ್ಲರ್ ಮಿಕ್ಸ್ ವಿತ್ ಹಾರರ್ ಫ್ಯಾಂಟಸಿ. ಸಿಜಿ ಟೆಕ್ನಿಕ್ ಅನ್ನು ಅವರು ಯೂಸ್ ಮಾಡ್ತಿರೋದ್ರಿಂದ ಒಂದ್ ರೀತಿ ನಿರ್ಮಾಪಕರಿಗೆ ದುಡಿದ ಯಾರೇ ಆದ್ರೂ ಅಷ್ಟೇ ಕಷ್ಟಪಟ್ಟು ದುಡಿದ ಹಣವನ್ನ ಮೊದಲನೇದಾಗಿ ಡೆಬ್ಯೂ ಕೊಡ್ತಿರುವಂತಹ ಡೈರೆಕ್ಟರ್, ಹಾಗೆ ಡೆಬ್ಯೂ ಕೊಡ್ತಿರುವಂತಹ ಹೀರೋ ಜೊತೆಗೆ ಒಂದೊಳ್ಳೆ ತಾರಾಗಣ ಇದೆ. ಆದ್ರೆ ನಿರ್ಮಾಪಕರಿಗೆ ಒಂದು ನಂಬಿಕೆ ಬರಬೇಕು, ಒಂದು ದುಡ್ಡನ್ನು ಹಾಕ್ತಿದೀವಿ ಅನ್ನೋದಕ್ಕೆ. ಸೊ ಅವರಿಗೆ ಈ ನಂಬಿಕೆ ಬಂದು ಹಗ್ಗ ಅನ್ನುವಂತ ಸಿನಿಮಾಕ್ಕೆ ಬೆನ್ನೆಲುಬಾಗಿ ನಿಂತಿರೋರು ನಮ್ಮ ನಿರ್ಮಾಪಕರು, ಅವ್ರನ್ನ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೀನಿ. ದಯವಿಟ್ಟು ವೇದಿಕೆಗೆ ಬರ್ಬೇಕು ಸರ್. ಜೂನಿಯರ್ ಪ್ರೊಡ್ಯೂಸರ್ ಅಲ್ಲ, ಅದಕ್ಕೆ ಬಂದಿದ್ದೆ ಅಂದ್ಮೇಲೆ. ಸೊ ಮೊದಲನೇದಾಗಿ ನಾನು ಈ ನಮ್ಮ ಕರೆಯನ್ನು ಸ್ವೀಕರಿಸಿ ಬಂದಿರುವಂತ ಮಾಧ್ಯಮದವರಿಗೆ ನಾನು ಬಹಳ ಧನ್ಯವಾದಗಳನ್ನು ಹೇಳ್ಕೊಳ್ತೀನಿ. ಹಾಗೆ ನಮ್ಮ ಹಿರಿಯ ನಿರ್ದೇಶಕರಾದ ಹರ್ಚಂದ್ರ ಅವರು ಮತ್ತು ಹಿರಿಯ ನಿರ್ಮಾಪಕರಾದ ಕೆ ಮಂಜು ಅವರು ನಮ್ಮ ಕರೆಯನ್ನು ಸ್ವೀಕರಿಸಿ ಬಂದಿರೋದಕ್ಕೆ ಬಹಳ ಸಂತೋಷ. ಅದು ದಯಾಲ್ ಸರ್ ನಮ್ಮ ಪ್ರಾಜೆಕ್ಟ್ಗೆ ಬೆನ್ನಾಗಿ ನಿಂತಿದ್ದಾರೆ. ಪ್ರಾಜೆಕ್ಟು ಅಂತ ಬಂದಾಗ ಯಾಕಂದ್ರೆ ವೆರಿ ಗುಡ್ ಪ್ರಾಜೆಕ್ಟ್, ತುಂಬ ಚೆನ್ನಾಗಿ ಮಾಡಿದ್ದೀವಿ. ಡೈರೆಕ್ಟರ್ ಅವರು ಏನು ಕೇಳಿದಾರೋ ಅದೆಲ್ಲ ಉತ್ಸವಿದ್ದೀವಿ. ಪ್ರಾಜೆಕ್ಟ್ ಅಂತ ಹೇಳಿದ್ರೆ ಇಟ್ ಹಸ್ ಕಮ್ ರಿಯಲಿ ವೆರಿ ವೆಲ್. ಆಮೇಲೆ ನನಗೆ ಏನಂತ ಸಾಧ್ಯ.
ನಮ್ದು ಜಿಮ್ ಎಕ್ವಿಪ್ಮೆಂಟ್ ಸಪ್ಲೈಸ್ ಮೇನ್ ಆಗಿ ಸರ್ ಪ್ಯಾಷನ್ ಮೊದಲಿಂದನೇ ಇತ್ತು ಸರ್ ಸೊ ಮಾಡಬೇಕು ಅಂತ ಇತ್ತು ನನಗೆ ಗೊತ್ತಿರಲಿಲ್ಲ ಹೇಗೆ ನೆಟ್ಟಲ್ಲೆಲ್ಲ ಹುಡುಕಿ ಅವಿನಾಶ್ ಅವ್ರ ಕಂಡಿದ್ದು ಅವ್ರ ಜೊತೆ ಮೊದಲು ಶಾರ್ಟ್ ಫಿಲ್ಮ್ ಮಾಡ್ತೀವಿ ಅದಾದ ನಂತರ ಒಂದು ಚಲನಚಿತ್ರ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಸರ್ ಸಿನಿಮಾ ನೋಡಿ ಸರ್ ಫಿಲಮ್ ನೋಡಿದ್ದೀರಾ As a producer to say, I have done a very good job and Avinash as a director has a good, done a very good job. And the Hidya Kalavidala Tanunay Mandi, Nani Sir Agli. Sorry sir, I forgot to mention it in Indonesia. And the Harchika Mai Mandi. They have all performed really well. The cinema Anta Bandaga, it's everybody's work. So producer just finance martane that is apart from that as a team everybody has worked really well so it has come out really well yavaz please unnu thikla ant ankonidhi sir nodkonna sara support ilde aur help ilde khandita aa chitra yav audience ku muttok sadhyane illa so modalnedagi nimmellarigu thank you ನಮ್ಮ ಪ್ರತಿಮಾ ಕಡೆಯಿಂದ ಒಂದು ಸಣ್ಣ ತಪ್ಪಾಯ್ತು ಪ್ರಣೀತ ಕಡೆಯಿಂದ ದಯವಿಟ್ಟು ಸುಬ್ಬು ಸರ್ ಆಗ್ಲಿ ಯಾರು ಹಿರಿಯರು ಯಾರು ಮಾಧ್ಯಮದವರು ತಪ್ಪು ತಿಳ್ಕೋಬೇಡಿ ದಯವಿಟ್ಟು ಆಕೆನ ಕ್ಷಮಿಸಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ನನ್ನ ತಂಡ ಮೊದಲನೇ ಬಾರಿಗೆ ಒಂದು ಪ್ರೆಸ್ ಮೀಟ್ ಮಾಡ್ತಿದ್ದಾರೆ ಎಲ್ಲ ಹೊಸಬ್ರು ಪಾಪ ತುಂಬಾ ನರ್ವಸ್ ಆಗಿದ್ದಾರೆ ರಾಜಕ್ ಧ್ವನಿನೇ ಬರ್ತಾ ಇಲ್ಲ ಅವಿನಾಶಿಗೆ ಮುಂಚೆಯಿಂದನು ಧ್ವನಿ ಬರಲ್ಲ ತುಂಬಾ ಸಾಫ್ಟ್ ಅವರಿಬ್ರು ಅವರಿಬ್ರು ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊತೀನಿ ನಾನು ಸೊ ಈ ಚಿತ್ರದಲ್ಲಿ ನಾನು ಹೇಗೆ ಸೇರ್ಪಡೆ ಆದೆ ಬಂತು ನನ್ಗೆ ವಾಟ್ಸ್ಆ್ಯಪ್ ಅಲ್ಲಿ ಮೇಡಮ್ ಡೋಂಟ್ ಸೇ ಎನಿಥಿಂಗ್ ಮೋರ್ ದೆನ್ ದಿಸ್ ಅಂತ ಓಕೆ ಪಾ ಅಂತೆಲ್ಲ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದೆ ವಾಸು ಸರ್ ಅಂದ್ರು ಅನು ಅವ್ರಿಗೆ ಏನ್ ಮಾತಾಡ್ಬೇಕು ಅಂತ ಹೇಳ್ಕೊಟ್ರ ನೀವು ಅಂತ ಅನು ಅವ್ರಿಗೆ ಸ್ವಲ್ಪ ಕಡಿಮೆ ಮಾತಾಡಿ ಅಂತ ಹೇಳ್ಬೇಕು ಅನ್ಸುತ್ತೆ ನನ್ನ ಮಾತು ಯಾವಾಗ್ಲೂ ಜಾಸ್ತಿ ಬಟ್ ಎನಿವೇಸ್ ಅವಿನಾಶ್ ಫಸ್ಟ್ ನನಗೆ ಫೋನ್ ಮಾಡಿದ್ರು ನ್ಯೂ ಕಮರ್ ಈ ತರ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ನಾ ಮೊದಲು ಕೇಳಿದ ಪ್ರಶ್ನೆ ಇಂಜಿನಿಯರಿಂಗ್ ಓದಿ ಒಳ್ಳೆ ಜಾಬ್ ಅಲ್ಲಿ ಇರೋದು ಅದನ್ನ ಬಿಟ್ಬಿಟ್ಟು ಯಾಕಪ್ಪ ಸಿನಿಮಾ ಮಾಡಕ್ ಬಂದ್ರಿ ಅಂತ ಕೇಳಿದೆ ನಾನು ಈ ಸೈಡ್ ಇಲ್ಲ ಮೇಡಮ್ ನನಗೆ ಅದು ಪ್ಯಾಷನ್ ಮುಂಚೆಯಿಂದ ಐ ಫಿಗರ್ಡ್ ಔಟ್ ನನಗೆ ಅದು ಅರ್ಥ ಆಯ್ತು ಅರಿವಾಯ್ತು ಹಾಗಾಗಿ ನಾನು ಸಿನಿಮಾ ಮಾಡ್ಲೇಬೇಕು ಅಂತ ನಾನು ಇದ್ ಮಾಡಿದೀನಿ ಅಂತ ಡಿಸಿಷನ್ ತಗೊಂಡಿದ್ದೀನಿ ಅಂತ ನಿಜವಾಗ್ಲೂ ಒಂದು ನಾನು ಕಾಂಪ್ಲಿಮೆಂಟ್ ಕೊಡ್ಲೇಬೇಕು ಅವಿನಾಶ್ಗೆ ಒಬ್ಬ ನಿರ್ದೇಶಕನಾಗಿ ಅವರಲ್ಲಿರುವಂತಹ ಕ್ಲಾರಿಟಿ ನಾನು ಬಹಳ ಕಡಿಮೆ ಕಡಿಮೆ ನಿರ್ದೇಶಕರಲ್ಲಿ ನೋಡಿರುವಂಥದ್ದು ಎಸ್ಪೆಷಲಿ ಮೊದಲನೇ ಸಿನಿಮಾಗೆ ಅವರಲ್ಲಿದ್ದಂಥ ಕ್ಲಾರಿಟಿ ದಯಾಳ್ ಅವರ ಮೊದಲನೇ ಸಿನಿಮಾನಲ್ಲೂ ನಾನು ಆಕ್ಟ್ ಮಾಡಿದೆ ಅವ್ರ ಜೊತೆ ಸಕತ್ ಎಂಜಾಯ್ಮೆಂಟ್ 2003 ಇರ್ಬೇಕು ತುಂಬಾ 3 or 4 ಸೊ ಯಂಗ್ ಡಿರೆಕ್ಟರ್ಸ್ ಅಲ್ಲಿ ಒಂದು ಕ್ಲಾರಿಟಿ ಇದ್ದಾಗ ಖುಷಿ ಆಗುತ್ತೆ ಓಕೆ ಇವರು ಲಾಂಗ್ ರನ್ ಅಲ್ಲಿ ಇಂಡಸ್ಟ್ರಿಲಿ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾರೆ ಇವ್ರು ಒಂದು ಗ್ಯಾರಂಟಿ ನಮಗೆ ಅನ್ಸುತ್ತೆ ಆರ್ಟಿಸ್ಟ್ಗಳಾಗಿ ಆ ಒಂದು ಫೀಲಿಂಗ್ ನನಗೆ ಅವಿನಾಶ್ ಜೊತೆ ಕೆಲಸ ಮಾಡಿದಾಗ ಸಿಕ್ತು ಬಹಳ ಕ್ಲಿಯರ್ ಮೇಡಮ್ ಇಷ್ಟೇ ಬೇಕು ಎಕ್ಸ್ಪ್ರೆಷನ್ ಇಷ್ಟೇ ಲುಕ್ ಇಷ್ಟೇ ಸೊ ನನಗೆ ಒಂದು ಕಡೆ ಬಹಳ ಸುಲಭ ಆಯಿತು ಕೆಲಸ ಮಾಡೋದು ಇನ್ನೊಂದು ಕಡೆ ಸ್ವಲ್ಪ ಟೆನ್ಷನ್ ಆಗೋದು ಓ ಈಗ ಅವಿನಾಶ್ ಏನು ಹೇಳ್ತಾರೆ ಇವಾಗ ವಾಟ್ ಇಸ್ ಇಟ್ ಅವಿ ವಾಟ್ ಶುಡ್ ಐ ಡೂ ಅಂತ ತುಂಬ ಕ್ವೆಶನ್ಸ್ ಕೇಳೋದು ಇದು ಮಾಡೋದು ಬಟ್ ಐ ಥಿಂಕ್ ಅಲ್ಟಿಮೇಟ್ಲಿ ಅದು ಸ್ಕ್ರೀನಲ್ಲಿ ನೋಡಿದಾಗ ಖುಷಿ ಆಗುತ್ತೆ ನಾವು ಕಷ್ಟಪಟ್ಟಿದ್ದಕ್ಕೂ ಆ ಎಫರ್ಟ್ ನಾವು ಹಾಕಿದ್ದಕ್ಕೂ ಸಾರ್ಥಕ ಅಂತ ಅನಿಸುತ್ತೆ ಆ್ಯಂಡ್ ರಾಜ್ ಅವ್ರಿಗೂ ಅಷ್ಟೇ ಟೋಟಲಿ ಡಿಫ್ರೆಂಟ್ ಲೈನ್ ಇದೆ ಅವ್ರ ಫೀಲ್ಡ್ ಅವ್ರು ಹೇಳಿದ್ರು ಆಗ್ಲೇ ಈಸ್ ಇನ್ ಟು ಸಮ್ ಬಿಸ್ನೆಸ್ ಅಂಡ್ ವೆರಿ ವೆಲ್ ಸೆಟಲ್ಡ್ ಇನ್ ಲೈಫ್ ಬಟ್ ಸ್ಟಿಲ್ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅವಿನಾಶ್ ಅಂತ ಒಂದು ಟ್ಯಾಲೆಂಟೆಡ್ ಡೈರೆಕ್ಟರ್ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಹೀಸ್ ಕಮ್ ಫಾರ್ವರ್ಡ್ ಅಂಡ್ ತುಂಬಾ ಚೆನ್ನಾಗಿ ಆಗ್ಲೇ ಹೇಳಿದಾಗೆ ಈ ಜಾನ್ರೆ ಇಟ್ಸ್ ನಾಟ್ ಈಸಿ ನೀವು ರೆಗ್ಯುಲರ್ ಆಗಿ ಏನೋ ಒಂದು ಕಾಮಿಡಿನೋ ಅಥವಾ ಒಂದು ರೊಮ್ಯಾಂಟಿಕ್ ಮೂವಿನೋ ಏನೋ ಮಾಡಿದ್ರಿ ಅಂದ್ರೆ ದಟ್ಸ್ ಡಿಫ್ರೆಂಟ್ ಆದ್ರೆ ಇದು ಬಂದು ಟೋಟ್ಲಿ ಒಂದು ಡಿಫ್ರೆಂಟ್ ಕಪ್ ಆಫ್ ಟೀ ಇದು ತುಂಬಾ ಎಫರ್ಟ್ ತುಂಬಾ ಎಕ್ಸ್ಪೆನ್ಸಸ್ ತುಂಬಾ ಕಷ್ಟ ಇಡೀ ಟೀಮ್ ಕಡೆಯಿಂದ ಅದು ಆ ಎಫರ್ಟ್ಸ್ ಹಾಕೋದು ತುಂಬಾನೇ ಕಷ್ಟ ಅದಕ್ಕೆ ತುಂಬಾ ಕರೆಕ್ಟ್ ಆಗಿ ಸಪೋರ್ಟ್ ಮಾಡಿದ್ರು ರಾಜ್ ಅಂತ ಅನ್ಸುತ್ತೆ ಸೊ ಅವ್ರಿಬ್ಬರಿಗೂ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಅಂಡ್ ಅವ್ರಿಬ್ಬರಿಗೂ ಗೈಡ್ ಮಾಡೋಕೆ ಕರೆಕ್ಟ್ ಆಗಿ ದಯಾಳ್ ಬಂದು ಆ ಒಂದು ಟೀಮ್ ಜೊತೆ ಸೇರ್ಕೊಂಡಿದ್ದಾರೆ ಸೊ ಐ ಆಮ್ ವೆರಿ ಹ್ಯಾಪಿ ಅಬೌಟ್ ಇಟ್ ನನ್ ಮೂಲಕ ಆಯ್ತೋ ಏನ್ ಮೂಲಕ ವಾಟ್ ಎವರ್ ಐ ಆಮ್ ಹ್ಯಾಪಿ ದಯಾಳ್ ಅವ್ರಿಗೆ ಗೈಡ್ ಮಾಡ್ತಿದ್ದಾರೆ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋದು ಅಂಡ್ ಮುಖ್ಯವಾಗಿ ಇವತ್ತು
ಆ ಚಂದ್ರು ಸರ್ ನಾನು ಒಂದ್ಸರಿ ಹಿಂದಕ್ಕೆ ಯಾವಾಗ್ಲೋ ಕಾರ್ ಓಡಿಸ್ಕೊಂಡು ಬಂದಾಗಿದ್ರು, ಮೇಡಮ್ ಏನ್ ಮೇಡಮ್ ಹಿಂಗ್ ಓಡಿಸ್ಕೊಳ್ತೀರಾ ನೀವು, ನಾವು ಒಕ್ಕೊಕ್ಕೋ ಸಿನಿಮಾ ಮಾಡುವಾಗ ನಿಮ್ ಜೊತೆ ಆಕ್ಷನ್ ಮೂವಿ ಮಾಡಬೇಕು ಅಂತ. ಸೊ ಚಂದ್ರು ಸರ್ ಇದ್ರಲ್ಲಿ ನಾನು ಸೂಪರ್ ಹೀರೋ ಅಂತಾನೆ ಪೋರ್ಟ್ರೇಟ್ ಮಾಡಿರೋದು ಅವಿನಾಶ್. ಸೊ ಆ ಸೂಪರ್ ಹೀರೋ ಪಾಸಿಟಿವ್ ನೆಗೆಟಿವ್ ಗೊತ್ತಿಲ್ಲ, ನೀವು ಸಿನಿಮಾ ನೋಡಿದಾಗಲೇ ನಿಮ್ಗೆ ಗೊತ್ತಾಗುತ್ತೆ ಅದು ರಿವೀಲ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಅಂಡ್ ಮಂಜುನಾ ಫ್ಯಾಮಿಲಿ, ನಮ್ಗೆ ಫ್ಯಾಮಿಲಿ ಅವರು ಎಲ್ಲಾ ಸಮಯದಲ್ಲೂ ನಮ್ ಜೊತೆ ನಿಂತ ಒಬ್ಬ ವ್ಯಕ್ತಿ. ರಘುನು ಅವರು ಬಹಳ ಬಹಳ ಆತ್ಮೀಯ ಸಂಬಂಧ ಅವರಿಬ್ಬರಿಗೂ ಇದೆ. ಥ್ಯಾಂಕ್ ಯು ಮಂಜುನಾ, ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಕ್ಕೆ ಇವತ್ತು ನೀವು ಬಂದ್ರಿ ಇಲ್ಲಿ. ಸೊ ಅಂಡ್ ಈ ಚಿತ್ರದ ಬಗ್ಗೆ ಪ್ರಶ್ನೆಗಳು ಕೇಳ್ತೀರಾ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಮುಂಚೆ ಅಡ್ಜಸ್ಟ್ ವೇಣು ಫಸ್ಟ್ ಟೈಮ್ ಮಾಡ್ತಿದ್ದಾರೆ ಸಿನಿಮಾನಲ್ಲಿ ನಾಯಕ ನಟ, ಪ್ಲೀಸ್ ಕಮ್ ವೇಣು. ಮಾಡೋದು ಈಸಿ ಅಥವಾ ದುಡ್ಡಿದ್ರೆ ನಾವು ಪ್ರೊಡ್ಯೂಸ್ ಮಾಡ್ಕೊಂಡ್ಬೋದು, ನಾವು ಆಕ್ಟ್ ಮಾಡ್ಬೋದು ಅನ್ನೋದು, ಆದ್ರೆ ನಟನೆ ಅನ್ನೋದು ಬಹಳ ಕಷ್ಟ. ಅದು ಸುಗು ಸರ್ ಆಗ್ಲಿ, ವಾಸು ಸರ್ ಆಗ್ಲಿ, ಅವ್ರಿಗೆಲ್ಲ ದೇ ಹ್ಯಾವ್ ಸೀನ್ ಇಟ್ ಅಂಡ್ ದೇ ಅಂಡರ್ಸ್ಟ್ಯಾಂಡ್ ಇಟ್. ಸೊ ಆ ಒಂದು ನಟನೆಗೆ ಏನೇನು ಎಫರ್ಟ್ ಹಾಕ್ಬೇಕು ಅದಷ್ಟು ಹಾಕಿ ವೇಣು ಇದ್ರೊಳಗೆ ಕಾಲಿಟ್ಟಿದ್ದಾರೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ತುಂಬಾ ಹೋಮ್ವರ್ಕ್ ಮಾಡಿ ಕಲ್ತ್ಕೊಂಡು ನೀಟಾಗಿ ಪ್ರಾಕ್ಟೀಸ್ ಮಾಡಿ ರಿಹರ್ಸಲ್ಸ್ ಮಾಡಿ ಅವಿನಾಶ್ ಜೊತೆ ಇರ್ಬೋದು ಎಲ್ಲ ಫೀಡ್ಬ್ಯಾಕ್ ತಗೊಂಡು ಆ ನರ್ವಸ್ನೆಸ್ ಇಂದಾನೇ ಕೆಲಸ ಮಾಡೋರು, ಬಟ್ ಈಸ್ ಡನ್ ಅ ಗುಡ್ ಜಾಬ್. ಸೊ ಅವರು ಹರ್ಷಿಕಾ ಅವರು ದೇ ಪೇಡ್ ಟುಗೆದರ್, ಅದನ್ನ ಹೇಳ್ಬೋದಲ್ಲ ಅಭಿ. ಹಾ ಓಕೆ, ಸೊ ವಿ ಹೋಪಿಂಗ್ ಹರ್ಷಿಕಾ ಬರ್ತಾರೆ ಅಂತ. ತುಂಬಾ ಚೆನ್ನಾಗಿ ಎಫರ್ಟ್ ಹಾಕಿ ಕೆಲಸ ಮಾಡಿದ್ದಾರೆ ವೇಣು, ಸೊ ನಿಮಗೂ ಕೂಡ ಆಲ್ ದಿ ಬೆಸ್ಟ್. ಅಂಡ್ ಮೇನ್ ಆಗಿ ನೀವು ನೋಡಿದ್ರೆ ಇದರಲ್ಲಿ ನನ್ನ ಗೆಟಪ್ ಬಗ್ಗೆ ಎಲ್ಲರೂ ಹೇಳ್ತಿದ್ದಾರೆ, ಅದು ಎಲ್ಲ ಕ್ರೆಡಿಟ್ ಅವಿನಾಶ್ಗೆ ಹೋಗ್ಬೇಕು. ಹೇಗಿರ್ಬೇಕು, ನಾ ಹೇಗ್ ಪರ್ಫಾರ್ಮ್ ಮಾಡ್ಬೇಕು, ಪ್ರತಿಯೊಂದನ್ನು ಅವರು ನನ್ನ ಪಾರ್ಟ್ ಆಫ್ ದ ಸ್ಟೋರಿ ಏನ್ ಬರುತ್ತೆ ಅದೆಲ್ಲ ಶೂಟಿಂಗ್ ಮಾಡಿದಂತ ಲೊಕೇಶನ್ ಗಳಿರ್ಬೋದು ಎಲ್ಲದಕ್ಕೂ ತುಂಬಾ ಎಫರ್ಟ್ ಹಾಕಿ ಪ್ರತಿಯೊಂದು ಡೀಟೇಲ್ ಅವರು ಗಮನಿಸಿ ನೀಟಾಗಿ ಕೆಲಸ ಮಾಡಿಸ್ಕೊಂಡ್ರು ನನ್ನ ಕೈಲಿ ಅಂತ ಹೇಳ್ತೀನಿ. ಅಂಡ್ ಆ ಗೆಟಪ್ ನೋಡಿದಾಗ ನಿಮ್ಗೆ ಮುಖ್ಯವಾಗಿ ಗೊತ್ತಾಗತ್ತೆ ನಾನು ಅವ್ರನ್ನ ನನ್ನ ಸ್ಟೇಜ್ ಮೇಲೆ ಕರೀಲೇಬೇಕು. ನನ್ನ ಮೇಕಪ್ ಮ್ಯಾನ್ ಗಂಗಾ ಮತ್ತೆ ಸುನಿಲ್ ನನ್ನ ಟೀಮ್ ಇಬ್ರು ಬಂದಪ್ಪ ಮೇಲೆ ಬನ್ರಿ, ಯಾಕೆ ಮುಖ ನೋಡ್ತಿದ್ದೀರಾ? ಗಂಗಾ ನನ್ನ ಜೊತೆ, ಗಂಗಪ್ಪ ನನ್ನ ಜೊತೆ ಸುಮಾರು ನಾನು ಈ ವರ್ಷ 2024ಕ್ಕೆ ಹೃದಯ ಹೃದಯ ಮಾಡಿ ಕರೆಕ್ಟ್ ಆಗಿ 25 ವರ್ಷ ಆಯ್ತು. ಸೊ ಅವಿನಾಶ್ ರಾತ್ರಿ ಎಲ್ಲ ನಮ್ಮನ್ನ ಎಚ್ಚಿರೋರು, ಆ ರಾತ್ರಿ ಎಲ್ಲ ಗಂಗಾ ಪಾಪ ಸುನಿಲ್ ಇಬ್ರು ಬ್ಲೂ ಇಟ್ಕೊಂಡು ಅಲ್ಲಿಂದೆ ಓಡಾಡ್ಕೊಂಡು ಆ ಬ್ಲೂ ಹಚ್ಚೋದು ಹಚ್ಚೋದು ಹಚ್ಚೋದು, ಅದು ಮೇಕಪ್ ಮಾಡಕ್ 2 ಅವರ್ಸ್, ಪಾತ್ರಕ್ಕೆ ನಾನು ರೆಡಿ ಆಗ 2 ಅವರ್ಸ್ ಅಂದ್ರೆ, ಶೂಟಿಂಗ್ ಪ್ಯಾಕಪ್ ಅದ್ಮೇಲೆ ನಾ ಮನೆಗೆ ಹೋಗಕ್ಕೆ ಇನ್ನೂ 2 ಅವರ್ಸ್, ಯಾಕಂದ್ರೆ ಅದನ್ನ ತಿಕ್ಕಿ ವಾಪಸ್ ಅದನ್ನ ತೆಗಿಬೇಕು ನಾನು. ಸೊ ಫುಲ್ ಎಫರ್ಟ್ ನನ್ನ ಟೀಮ್ ಹಾಕಿದ್ದಾರೆ, ಹಗ್ಗ ನಾನು ಎಷ್ಟು ಎಫರ್ಟ್ ಹಾಕಿದ್ದೇನೋ ಅದು 10 ಪಟ್ಟು ಜಾಸ್ತಿ ಎಫರ್ಟ್ ನನ್ನ ಟೀಮ್ ಹಾಕಿದ್ದಾರೆ. ಸೊ ಅವರಿಬ್ಬರಿಗೂ ನಾನು ಈ ಮೂಲಕ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ. ಸಿನಿಮಾ ಚಂದ್ರು ಸರ್ ಹೇಳ್ದಂಗೆ ಕನ್ನಡ ಸಿನಿಮಾ ಬೆಳೀತಾ ಇರೋ ಹೈಟ್, ರೀಚ್ ಆಗಿರೋ ಹೈಟ್ಸ್ ನಮ್ಗೆಲ್ರಿಗೂ, ನಾವೆಲ್ಲರೂ ಹೆಮ್ಮೆ ಪಡಬೇಕಾಗಿರುವಂತಹ ಒಂದು ವಿಷಯ. ಅದೇ ರೀತಿ ಕನ್ನಡ ಸಿನಿಮಾನಲ್ಲಿ ಈ ತರ ಯಂಗ್ಸ್ಟರ್ಸ್ ಬಂದು ಒಳ್ಳೊಳ್ಳೆ ಕಥೆನ ಒಂದು ಒಳ್ಳೆ ರೀತಿನಲ್ಲಿ ಹೇಳಿ, ಚಿತ್ರ ಅಂದ್ರೆ ಅದು ಎಂಟರ್ಟೈನ್ಮೆಂಟ್, ಅದು ಜಾನ್ರೆ ಏನೇ ಇರ್ಬೋದು ಜನ ನೋಡೋದು ಅದನ್ನ ಎಂಟರ್ಟೈನ್ಮೆಂಟ್ಗೋಸ್ಕರ. ಸೊ ಆ ಎಂಟರ್ಟೈನ್ಮೆಂಟ್ ಕಂಪ್ಲೀಟ್ ಆಗಿ ಫಿಲ್ ಆಗಿದೆ ನಮ್ಮ ಸಿನಿಮಾನಲ್ಲಿ. ಸೊ ಖಂಡಿತ ಈ ಸಿನಿಮಾ ಆಡಿಯನ್ಸ್ಗೆ ಇಷ್ಟ ಆಗತ್ತೆ ಅಂತ ನಾನು ನಂಬಿದ್ದೀನಿ. ನಾನು ಆಕ್ಟ್ ಮಾಡಿದ್ದೀನಿ ಅಂತಲ್ಲ, ಬಟ್ ನನ್ನ ಟೀಮ್ ಒಳ್ಳೆ ಎಫರ್ಟ್ ಹಾಕಿದ್ದಾರೆ, ಅವಿನಾಶ್ ಅಂಡ್ ಇಸ್ ಹೋಲ್ ಟೀಮ್ ತುಂಬಾ ಒಳ್ಳೆ ಎಫರ್ಟ್ ಹಾಕಿದ್ದಾರೆ ಅಂತ ನನಗೆ ಅನ್ಸೋದು. ಸೊ ದಯವಿಟ್ಟು ನೀವೆಲ್ಲರೂ ಈ ಸಿನಿಮಾ, ಇಂತಹ ಸಿನಿಮಾ ಬರ್ತದೆ ಹಗ್ಗ ಅನ್ನೋ ಟೈಟಲ್ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ನಾನು ಆಲ್ರೆಡಿ ಬಹಳಷ್ಟು ಕಡೆ ಕೇಳ್ಪಟ್ಟಿದ್ದೀನಿ. ಈ ಸಿನಿಮಾ ಆದಷ್ಟು ಆಡಿಯನ್ಸ್ಗೆ ರೀಚ್ ಆಗಿ ಜನ ಥಿಯೇಟರ್ ಬಂದು ಸಿನಿಮಾ ನೋಡಿ ಸಿನಿಮಾ ಗೆಲ್ಲಿ ಅಂತ ನಾನು ಆಶಿಸ್ತೀನಿ. ಯಾಕಂದ್ರೆ ಬಹಳಷ್ಟು ಜನರ ಸಿನ್ಸಿಯರ್ ಎಫರ್ಟ್ ಈ ಸಿನಿಮಾ ಹಿಂದೆ ಇದೆ. ಈ ಸಿನಿಮಾ ಗೆದ್ರೆ ಅವಿನಾಶ್ ಆಗ್ಲಿ, ರಾಜ್ ಆಗ್ಲಿ, ಇನ್ನು ಮುಂದಕ್ಕೆ ಕನ್ನಡ ಇಂಡಸ್ಟ್ರಿಗೆ ಕಾಂಟ್ರಿಬ್ಯೂಟ್ ಮಾಡೋದು ಹೆಚ್ಚು ಇರುತ್ತೆ. ಅಂಡ್ ಈ ಸಕ್ಸಸ್ ಅವ್ರಿಗೆ ಸಿಕ್ಕರೆ ಆ ಹಾದಿನಲ್ಲಿ ನಡೆಯೋಕೆ ಅವ್ರಿಗೆ ಸುಲಭ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಹಿಯರ್ ಟುಡೇ. ಅಂಡ್ ಪಿ ಆರ್ ವೆಂಕಟೇಶ್ ಸರ್, ನಿಮ್ಮ ಒಂದು ಎಫರ್ಟ್ ಇಂದ ಎಲ್ಲ ನಿಮ್ಮ ಸ್ನೇಹಿತರು ಇಲ್ಲಿ ಬಂದಿದ್ದಾರೆ ಇವತ್ತು. ಥ್ಯಾಂಕ್ ಯು ಮತ್ತೊಮ್ಮೆ. ಸದಾ ನನ್ನ ಮೇಲೆ ಒಬ್ಬ ಕಲಾವಿದೆಯಾಗಿ ಒಬ್ಬ ವ್ಯಕ್ತಿಯಾಗಿ ಕೂಡ ನೀವೆಲ್ಲರೂ ಬಹಳಷ್ಟು ಪ್ರೀತಿ ಅಭಿಮಾನ ಯಾವಾಗಲೂ ತೋರಿಸಿದ್ದೀರಾ. ಅದೇ ಪ್ರೀತಿ ನನ್ನ ಮೇಲೆ, ನನ್ನ ಯಜಮಾನರ ಮೇಲೆ, ನನ್ನ ಇಡೀ ಫ್ಯಾಮಿಲಿ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ. ಅಂಡ್ ರಘು ಅವರು ಅನ್ಫಾರ್ಚುನೇಟ್ಲಿ ಇವತ್ತು ಬರಕ್ಕಾಗಲಿಲ್ಲ, ಅವಿನಾಶ್ ರಾಜ್ ಅವ್ರ ಪರವಾಗಿ ನಾನು ವಿಶಸ್ ತಿಳಿಸ್ತಾ ಇದ್ದೀನಿ. ಹಿ ಹ್ಯಾಸ್ ಸೆಂಟ್ ಹಿಸ್ ಸ್ಪೆಷಲ್ ಲವ್ ಅಂಡ್ ವಿಶಸ್ ಟು ದ ಹೋಲ್ ಟೀಮ್. ಅಂಡ್ ಸೂರಿ ಅವರು, ನಮ್ಮ ಕ್ಯಾಮರಾಮನ್ ಸೂರಿ ಅವರು ಬಂದು ಇಸ್ ಹಿ ಹಿಯರ್?
ಬಂದಿಲ್ಲ ಅನ್ಸುತ್ತೆ. ಸೊ ಎಲ್ರಿಗೂ ರಘು ಕಡೆಯಿಂದನು ಬೆಸ್ಟ್ ವಿಶಸ್. ಮತ್ತೊಮ್ಮೆ ಥ್ಯಾಂಕ್ ಯು ಎಲ್ರಿಗೂ, ಥ್ಯಾಂಕ್ ಯು ಫಾರ್ ಸಪೋರ್ಟಿಂಗ್ ಅಸ್. ಇನ್ನು ಮುಂದಕ್ಕೆ ಚಿತ್ರ ಬಿಡುಗಡೆ ಮುಂಚೆ ಮತ್ತೆ ನಿಮ್ಮನ್ನ ಖಂಡಿತ ಭೇಟಿ ಮಾಡ್ತೀವಿ. ಸೊ ದಯವಿಟ್ಟು ಅವಾಗಲೂ ಹೀಗೆ ಬಂದು ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹ್ಯಾಂಗಿಂಗ್ ಅದು ಇದು ನಾನು ಅವಿನಾಶ್ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ, ಎಲ್ಲ ಮಾಡ್ತೀನಿ ನಾನು ಒಂದ್ ಸಿನಿಮಾನಲ್ಲಿ ಅಂತ. ಸೊ ಲಿಟ್ರಲಿ ಒಂದು ಸೂಪರ್ ಹೀರೋ ತರ ಪೋರ್ಟ್ರೇಟ್ ಮಾಡಿದ್ದಾರೆ ಕ್ಯಾರೆಕ್ಟರ್ನ. ಬಟ್ ಅಫ್ಕೋರ್ಸ್ ಆ ಪಾತ್ರದ ಹಿಂದೆ ಆಕೆಯ ನೋವು, ಕಣ್ಣೀರು, ಕೋಪ, ಖುಷಿ ಎಲ್ಲಾನು ಮಿಕ್ಸ್ ಆಗಿದೆ. ಸೊ ಅದು ಸಿನಿಮಾ ನೋಡಿದಾಗ ಅದ್ರ ಕಥೆ ಏನು ಅಂತ ಗೊತ್ತಾಗುತ್ತೆ. ಹೌ ಇಡೀ ಸ್ಟೋರಿನ ಹೇಗೆ ಅದು ಲಿಂಕ್ ಮಾಡಿದೆ ಅನ್ನೋದು ಕೂಡ ಯು ಕ್ಯಾನ್ ಮೇಕ್ ಔಟ್. ಸೊ ಡೆಫಿನೆಟ್ಲಿ ಸಮಥಿಂಗ್ ಡಿಫ್ರೆಂಟ್ ನಾನು ಟ್ರೈ ಮಾಡಿದ್ದೀನಿ. ಐ ಹೋಪ್ ನಿಮ್ಮೆಲ್ಲರ ಎಕ್ಸ್ಪೆಕ್ಟೇಷನ್ ಏನು ಅವಿನಾಶ್ ಎಕ್ಸ್ಪೆಕ್ಟೇಷನ್ ಮೀಟ್ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಮಾಡ್ತೀನೋ ಗೊತ್ತಿಲ್ಲ, ಯಾಕೆ ಹೆಣ್ಣು ಮಾಡ್ತೀನಿ ಗೊತ್ತಿಲ್ಲ, ಏನ ತಪ್ಪಿದ್ರೆ ಇವತ್ತು ಚೆನ್ನಿಸ್ಬಿಡಿ. ಅದೇ ಫಸ್ಟು ಬಂದಿರೋವಂಥ ಎಲ್ಲ ಪ್ರೆಸ್ ಆ್ಯಂಡ್ ಮೀಡಿಯಾ ಮತ್ತು ಎಲ್ಲ ಅನು ಮ್ಯಾಮ್, ತಬಲಾ ನಾನಿ ಸರ್, ಮತ್ತು ಎಲ್ಲ ಆರ್ಟಿಸ್ಟ್ಗಳು, ಮತ್ತು ನಮ್ಮ ಗೆಸ್ಟ್ ಆಗಿರುವಂಥ ಮಂಜು ಸರ್, ಚಂದ್ರು ಸರ್, ಇವರೆಲ್ಲರಿಗೂ ನನ್ನ ಸಾರಿ ತುಂಬ ನರ್ವಸ್ ಆಗ್ತಿದೆ. ನೆಕ್ಸ್ಟ್ ನಾನು ನೀನು ಹಾಕಬೇಕು ಬಂದಿದ್ದಕ್ಕೆ ಸರ್, ಟೀಮ್ ಸಪೋರ್ಟ್ ಮಾಡಲಿಕ್ಕೆ. ಮತ್ತೆ ಅದೇ ಸ್ಪೆಷಲಿ ಪ್ರೊಡ್ಯೂಸರ್ ರಾಜ್ ಅವ್ರಿಗೂ ಮತ್ತೆ ಡೈರೆಕ್ಟರ್ ಅವಿನೇಶ್ ಅವ್ರಿಗೂ ನಾನು ಸ್ಪೆಷಲ್ ಥ್ಯಾಂಕ್ಸ್ ಹೇಳ್ಬೇಕು, ಯಾಕಂದ್ರೆ ನನ್ನ ಮಾಡ್ತೀನಿ ಅಂತ ಅವ್ರು ನಂಬೋದು. ಸೊ ಹಂಗಾಗಿ ಆಗಿದೆ ನನ್ನ ಸಿನಿಮಾ. ಮತ್ತೆಲ್ಲ ಮೀಡಿಯಾ ಅವ್ರಿಗೂ ಥ್ಯಾಂಕ್ಸ್ ಹೇಳಿ, ಮೀಡಿಯಾ ಅವ್ರಿಗೂ ಥ್ಯಾಂಕ್ಸ್ ಹೇಳಿ. ಮಾತಾಡೋದು ನಾನು ಏನು ತೋರಿಸ್ತಾ ಇಲ್ಲ, ಐ ಆಮ್ ಸಾರಿ. ಐ ಥಿಂಕ್ ಎಕ್ಸ್ಪೀರಿಯನ್ಸ್ ಹೇಳಿ ಸರ್, ಶೂಟಿಂಗ್ ಶೂಟಿಂಗ್ ಹೇಗಿತ್ತು ಅಂತ ಯು ಜಸ್ಟ್ ಟೆಲ್. ಶೂಟಿಂಗ್ ಅಲ್ಲೂ ಅಷ್ಟೇ ಸರ್, ನಾನು ಅವತ್ತು ನಿನ್ನೆ ನರ್ವಸ್ ಕೇಳಿ ನರ್ವಸ್ ಆಗ್ಬೋದೇ, ಸ್ವಲ್ಪ ಡೈಲಾಗ್ ಮರ್ಯಾದೆ ಎಲ್ಲ ಜಾಸ್ತಿ. ಬಟ್ ಎಲ್ಲೋ ಒಂದು ಕಡೆ ನನಗೆ ಅದು ಇದು ಚಾನ್ಸ್ ಇದು ಮಿಸ್ ಆಗ್ಬೋದು ಅಂತ ಹೇಳಿ ಕಷ್ಟಪಟ್ಟು ಇಷ್ಟಪಟ್ಟು ಅದನ್ನ ಕಷ್ಟಪಟ್ಟು ಮಾಡ್ಬಿಡ್ತಿದ್ದೆ ಸರ್. ಹೌದು ಸರ್, ಹೌದು ಸರ್. ಅದೇ ಸಣ್ಣ ಸಣ್ಣ ಕೋರ್ಸಸ್ ಗೊತ್ತಿರೋರ ಹತ್ರ ಎಲ್ಲ, ಅಂದರೆ ಪ್ರೊಫೆಷನಲ್ ಆಗಿ ಯಾವುದು ಸರ್ಟಿಫೈಡ್ ಅಂತ ಏನಿಲ್ಲ, ಗೊತ್ತಿರೋರ ಹತ್ರ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋರ ಹತ್ರ ಅಂಥವ್ರೆ ತೊಗೊಂಡಿರ್ಬೋದು, ರಿಲೇಟೆಡ್ ಪೀಪಲ್ ಅಂಥವ್ರೆ ತೊಗೊಂಡಿದ್ದೀವಿ ಅಷ್ಟೆಲ್ಲ. ಈ ಸಭೆಗೆ ಮುಖಂಡಪ್ರಾಯರಾಗಿ ಬಂದಿರುವಂತಹ ನಮ್ಮ ನಿರ್ಮಾಪಕರು ನಿರ್ದೇಶಕರು ಚಂದ್ರ ಸಾರ್ ಮತ್ತು ಮಂಜಣ್ಣ, ಹಾಗೂ ಈ ರಥದ ಸಾರಥಿ ದಯಾಳ್ ಸಾರ್, ತಪ್ಪೇನಿಲ್ಲ ಮೇಮ. ಈ ಸಿನಿಮಾದಲ್ಲಿ ನಂದು ಒಂದು ಪಾತ್ರ, ಕೆಲವರು ಇಷ್ಟೇ ಓದಿದ್ರು ಕೆಲವು ಡುಬಾಕ್ಗಳನ್ನ ಕೇಳ್ತಿರ್ತಾರೆ, ಎರಡು ಐಡಿಯಾ ಕೊಡಿ, ಅದು ವೀಕ್ನೆಸ್. ನಾನು ಹೇಳ್ತಿದ್ದೆ ಅವರಿಗೆ, ಎಜುಕೇಷನ್ ಸರ್ಟಿಫಿಕೇಟ್ಗೆ, ಸಂಸ್ಕಾರ ಜೀವನಕ್ಕೆ, ಅನುಭವ ಇದ್ದರೆ ಮಾತ್ರ ಎಲ್ಲ ಆಗೋದು. ಮೂರು ಡಿಗ್ರಿ ಓದೋ ಯಾರೋ ಪುಸ್ತಕ ಹಿಂಗೆ ತೆಗೆದು ನಾಳೆ ಹಿಂಗೆ ಜೀವನ ಮಾಡೋದು ಅಂತ ಓದಿದ ಕಾಲ ಇಲ್ಲ, ಎಲ್ಲ ಎತ್ತಿಟ್ಬಿಟ್ರೆ ನೀವು ಎಲ್ಲ ಓದಿದ್ದೀವಿ ಅಂತ. ಜೀವನ ಪಯಣ ಮಾಡ್ತಾ ಮಾಡ್ತಾ ಮಾಡ್ತಾನೆ ಅದು ವಿಜಯ. ನಮ್ಮ ವೇಣುವರು ಹೇಳಿದ್ರು, ನಾನು ನಮಗೆ ತುಂಬ ನರ್ವಸ್ ಆಗ್ಬಿಡ್ತಿದ್ದೆ, ನಮ್ಮಿಬ್ಬರು ಕಾಂಬಿನೇಷನೇ ಜಾಸ್ತಿ. ಮಾನಿಟರ್ ಆದಾಗ ಎಲ್ಲ ಚೆನ್ನಾಗಿರೋದು, ಈಗ ಚಾನ್ ಆಗ್ತಿದೆ. ಹಂಗೆ ಪಾಪ ಅವ್ರು ಹೇಳ್ದಂಗೆ, ಸರ್ ಓಪನಿಂಗ್ ಲೈನ್ ಏನು ಆ ಥರ. ಆಮೇಲೆ ಎದುರು ನಿಂತ್ಕೋಬೇಕು ನಾನು, ಅವ್ರೇನು ಮಾತಾಡ್ತಾ ಇದ್ದಾರೆ ಸರ್ ನಿಮಗೆ, ನಾನು ಹೋಗಿ ನಿಂತ್ಕೊಂಡ್ರೆ ಎಲ್ಲ ಎಲ್ಲ ಹೇಳ್ಬೋದು. ಏನೋ ಒಂಥರ ಗೊತ್ತಿಲ್ಲ, ಅವ್ರೆ ಅಂದ್ರೆ ನಮ್ಮ ಮೇಲೆ ನಂಬಿಕೆ ಅಷ್ಟೇ, ನೀವಿದ್ರೆ ನಮಗೆ ಮರೆಯೋದಿಲ್ಲ. ಮೊದಲೇ ಹೆಜ್ಜೆ ಎಲ್ಲ ಕಷ್ಟಾನೆ ಅಲ್ವಾ, ಬರುವಾಗ ಮೊದಲೇ ಹೆಜ್ಜೆ ಎಲ್ಲರಿಗೂ ಕಷ್ಟಾನೆ, ಅದಕ್ಕೆ ತಾನೇ ಕೈ ಹಿಡಿದು ನಡೆಸೋ ಬೇರೆಯವರು, ಅದಕ್ಕೆ ನಮ್ಮ ನಡೆಸಕ್ಕೆ ಇವರೆಲ್ಲ ಬಂದಿರೋದು, ಈ ಸಿನಿಮಾದ ಕಲಾವಿದನ್ನ ಕೈ ಹಿಡಿದು ನಡೆಸೋದಕ್ಕೆ ಇವರೆಲ್ಲ ಬಂದಿರೋದು. ಅವ್ರ ಆಶೀರ್ವಾದ ನಮ್ಮ ಮೇಲೆ ಇದ್ದೇ ಇರುತ್ತೆ ಯಾವಾಗಲೂ. ಸಿಕ್ಕಾಪಟ್ಟದಕ್ಕೆಲ್ಲ ಬೇಜಾರು ಮಾಡ್ಕೊಬಿಡಿ ಸರ್, ನಾವಿನ್ನೂ ಕಲಿತಾ ಇರೋರು. ಪಾಪ ಕ್ಷಮೆ ಕೇಳಿದಾರೆ ಅವರು, ತೊಂದರೆ ಇಲ್ಲ, ಗೊತ್ತಿಲ್ಲ ಅವ್ರಿಗೇನು ಮಾತಾಡ್ಬೇಕು. ಇದೇನಾಗುತ್ತೆ, ಆಶೀರ್ವಾದ ಬೇರೆ, ಚಪ್ಪಾಳೆ ಬೇರೆ, ಅದಕ್ಕೆ ಅವರ ಮಾತಾಡಿ. ಪ್ರೋತ್ಸಾಹ ಬೇರೆ, ಆಶೀರ್ವಾದ ಬೇರೆ ಅಂತ.
ಇನ್ ಮುಂದೆ ಅದ್ ಮಾಡೋದ್ ಬೇಡ ಅಲ್ಲಮ್ಮ, ಕಲಿಯನ ಕಲಿಯುವುದು ಅಲ್ವಾ? ಅದನ್ನು ಹೇಳಿದೆ ನಾನು, ಹೇಳಿದ್ದು ಪ್ರೋತ್ಸಾಹ ಕೊಡಿ ಅನ್ನೋ ಕಾರಣದಿಂದ ಬಹುಶಃ ಅವರಿಗೆ ಸರಿ ಅನ್ಸಿಲ್ಲ, ನಾನು ಕ್ಷಮೆ ಕೇಳಿದ್ದೀನಿ. ಖಂಡಿತ ಗುರು ಅರ್ಥ ಮಾಡಿ ಮುಂದೆ ಸ್ಟೇಜ್ ಹೋಗ್ತಿದ್ದೀನಿ ನೆನಪಾಗ್ಬಿಡ್ತಾರೆ. ಖಂಡಿತ ಗುರು ಮುಟ್ಟಿರಂತ ನೆಕ್ಸ್ಟ್ ಮಂಜನ ಪಿಕ್ಚರ್ ಅವರೇ ಡೈಲಾಗ್ ನೋಡಿ, ಗುರು ಆಗ್ತಾವಳಿ ಗುರು ಮುಟ್ತೀರಾ ಅಂತ. ಸಿನಿಮಾದ ಕತೆ ಅಂದ್ರೆ ನಮ್ಮ ಚಿತ್ರದ ನಾಯಕಿ ಅನು ಮೇಡಮ್. ಅಯ್ಯೋ ಖಂಡಿತ ನಾಯಕಿ ಅಲ್ಲ, ಹಗ್ಗ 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 ನಾಯಕ ಅಂಡ್ ನಾಯಕಿ ಹಗ್ಗ. ಈಗ ಹಗ್ಗ ಇಟ್ಬಿಟ್ಟು ಒಂದು ಹೇಳಿ, ಇವ್ರು ಬರ್ತಿದ್ದಾಗ ಒಂದು ಮಾತು ಬಳಸಿದ್ರು, ಒಂದು ನೀರು ಸೇದಕ್ಕೂ ಹಗ್ಗ ಬೇಕು ಅಂತ ಹೇಳಿ. ಇವಾಗ ನಾಲ್ಕು ನೀರು ತರಕ್ಕೆ ಪ್ರತಿಕರ್ತರೆ ಹಗ್ಗ, ನಮಗೆ ಅವ್ರ ಹಗ್ಗ ಆದ್ರೆ ಮಾತ್ರ ನಾವು ನೀರು ತರೋಕ್ಕೆ ಸಾಧ್ಯ. ಆ ನೀರನ್ನ ನೀವೆಲ್ಲ ಸೇರಿ ಕೊಡಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಬೇಕೀನಿ. ನಮ್ಮೆಲ್ಲ ನಿಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲರಿಗೆ. ಪಾತ್ರದ ಬಗ್ಗೆ ನಾನು ಹೇಳೋದಕ್ಕೆ ಅಂತಂದ್ರೆ ಅಣ್ಣ ಖಂಡಿತ ನಿರ್ಮಾಪಕರು ರಾಜು ಸರ್ ಅವರು ಫಸ್ಟ್ ಪಿಕ್ಚರ್ ಅಂತ ಹೇಳಿ, ಇಡೀ ಟೀಮ್ ಫಸ್ಟ್ ಪಿಕ್ಚರ್ ಅಂತ ಹೇಳಿ ಒಂದು 4-5 ಮೀಟಿಂಗ್ ಮಾಡಿರ್ಬೋದು ನಮ್ಮ ನಾವು ಎಲ್ಲ ಮನೆಯಲ್ಲಿ. ಆದರೂ ಅವರೆಲ್ಲೂ ನಮಗೆ ಆ ಥರ ಕಾಣಲಿಲ್ಲ. ಇವಾಗ ಚಂದ್ರ ಸರ್ ಹೇಳೋದು ಫಸ್ಟ್ ಪಿಕ್ಚರ್ ಆಗಿದೆ ಅವರು ನಿರ್ದೇಶಕರಿಗೆ, ಎಲ್ಲರೂ ಏನೋ ಒಂದು ವರ್ಕ್ ಆಗಿರುತ್ತೆ ಅಲ್ವಾ? ನೋಡೋಣ, ದೇವರ ಆಶೀರ್ವಾದ ಏನಿದೆ ಗೊತ್ತಿಲ್ಲ. ನೀವೆಲ್ಲರೂ ದೇವ್ರ ಥರ ಬಂದು ಕೂತಿದ್ರಿ, ನಮ್ಗೆ ಆಶೀರ್ವಾದ ಮಾಡಿ ಎಲ್ಲರೂ ಸೇರಿ. ಅಣ್ಣ ಅಮ್ಮ ಹೌದು ಬೇಕಲ್ಲ ಇನ್ನು ಮೇಲೆ ಕೆತ್ತಕ್ಕೆ, ಅದೇ ತಾನೇ ಮೈನು. ಬಿಂದಿಗೆ ಬೇಲ್ ಕೊಡ್ಬೇಕು ಅಂದ್ರೆ ನೀವು ಬೇಕೇ ಬೇಕಲ್ಲ, ಅದಕ್ಕೆ ಅವ್ರಿಗೆ ಹೇಳಿದ್ದನ್ನ ನೀವು ಬಳಸ್ಕೊಂಡೆ ಅಷ್ಟೇ. ನಾವು ಅವಿನಾಶ್ ಅವರು ಕನ್ನಡ ಮಾತಾಡೋದು ಕಡಿಮೆ, ಹಾ ಅವರು ಓದಿರೋದು ಅದು, ಅದಕ್ಕೋಸ್ಕರ ಅದು ಟ್ರ್ಯಾಕ್ ಬಿಟ್ಟು ಬರ್ತಾ ಇಲ್ಲ. ಯಾಕಾದ್ರೆ ಹಿಂಗೆ ಹೇಳಾಗತ್ತೆ ಕದ್ದಿರೋದು ಬಿಡ ಮಂಡಿ ಅಂದ್ರೆ ಮೂರು ದಾರಿ ಮಂಡಿಲ್ಲ ಹೋಗಿಲ್ಲ ಅದು. ನೀವು ಇಂಗ್ಲೀಷ್ ಮಾತಾಡೋದು ಎಂತಲ್ಲ ನಾನು ಹೇಳಿದ್ದು, ಅವ್ರನ್ನ ನಮ್ಮ ಕರೆಯ ಮಜ್ಜಿಗೆ ಡೈರೆಕ್ಟ್ರು ಅಂತ. ಮಜ್ಜಿಗೆ ಡೈರೆಕ್ಟ್ ಊಟ ಮಾಡ್ತಿರ್ಲಿಲ್ಲ ಸರ್, ಪಕ್ಕದಲ್ಲಿ ಒಂದು ಮಜ್ಜಿಗೆ ಬಾಟ್ಲಿ ಇರೋದು ಯಾವಾಗಲೂ ವಸ್ತು ನೋಡೋದಕ್ಕೆ ಸಾರ ಅನ್ಸುದು. ಹೊಸದಾಗಿ ನೋಡೋದಕ್ಕೆ ಸಾರ ಇದೆ ನನಗ್ಬೇಕು ಅನ್ಸೋದು. ಅವ್ರು ಮಜ್ಜಿಗೆ ಕುಡ್ಕೊಂಡು ಅವ್ರಿಗೆ ಊಟನೇ ಮಾಡ್ತಿರ್ಲಪ್ಪ, ಅದು ಏನು ದೇವ್ರ ಶಕ್ತಿ ಏನೋ. ಅವ್ರ ಟೆಕ್ನಿಕಲ್ ಮಾತ್ರ ಅಲ್ಲಿ ನಿರ್ಮಾಪಕರು ಬಂದು ಹೇಳಿದ್ರು ಹೇಳ್ತಿರ್ಲಿಲ್ಲ ಇವರು, ಇಲ್ಲ ನಾನು ಏನೋ ಕೊಡಿ ಏನ ತೆಗ್ಬೇಕು ಸುಮ್ಮನೆ ಸುಮ್ಮನೆ ಕೊಡಿ ಅನ್ನೋ. ಮ್ಯಾಮ್ಗಂತೂ ತುಂಬ ತೊಂದರೆ ಕೊಟ್ಟಿದ್ದಾರೆ ಅಂತ ಗೊತ್ತು ನಮಗೆ, ಯಾಕಂದ್ರೆ ಇಡೀ ನೈಟ್ ಶೂಟಿಂಗ್ ಪಾಪ ನಮ್ದನ್ನೇ ಡೇ ಇತ್ತು. ನಮ್ಮೊಂದು 3 ದಿನ ಹಾಕೊಂಡು ಬಂದ್ರು. ಆಮೇಲೆ ಒಂದ್ಸರಿ ನೀವು ಓಡೋ ಸೀನು ಹೇಳ್ಬೋದಾ ಸರ್? ಹೇಳ ಸರ್ ಓಡಿಸ್ತಾನೆ ಇದಾರೆ, ಎಷ್ಟು ತಗೊಂಡ್ಬರೋದು ಸರ್ ನೋಡೋ ಬಟ್ಟೆ ಬಿಚ್ಚ ಕೊಡೋ ಬರ್ತೀನಿ ನಮ್ಮ ಮುಂದೆ. ಅವಾಗ ಸಾಕು ಸರ್ ಸಾಕು ಓಕೆ ತಮಾಷೆ ಮಾಡ್ತಾರೆ. ಸಮೂಹ ಎಲ್ಲ ಚೆನ್ನಾಗಿರ್ಬೇಕು, ಇಲ್ಲಾಂದ್ರೆ ರಥ ಮುಂದೆ ಹೋಗಲ್ಲ. ಸಾರಥಿ ಅವರಿಗೆ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಹೊಸ ಟೀಮು ನೀವು ದಯವಿಟ್ಟು ನಮ್ಮನ್ನೆಲ್ಲ ಕೈ ಹಿಡಿದು ಮುಂದೆ ಕರ್ಕೊಂಡು ಹೋಗಿ. ಈ ಸಿನಿಮಾ ಆದ್ಮೇಲೆ ಮೇಡಮ್ನ ನೋಡೋ ರೀತಿನೇ ಬೇರೆ ಆಗುತ್ತೆ, ಇನ್ನಷ್ಟು ಅಷ್ಟೊಂದಿದೆ, ಅಷ್ಟು ಚೆನ್ನಾಗಿ ಮಾಡಿದಾಗಿದೆ. ನಾವೆಲ್ಲ ಸೈಡ್ ಡಿಶಸ್ ಕಾಯಿ ಹಪ್ಪಳ ಇದೆ, ಮೇಡಮ್ ಕ್ಯಾರೆಕ್ಟರ್ ಮಾತ್ರ ನಿಜವಾಗ ಇವರು ಹೇಳಿದ್ರು ಒಂದ್ಸರಿ ಕಲಾವಿದರಿಗೆ ಒಳ್ಳೊಳ್ಳೆ ಪಾತ್ರ ಸಿಕ್ಕದನ್ನು ಪುಣ್ಯನೇ. ದೊಡ್ಡವ್ರು ಹೇಳ್ತಾರಲ್ಲ ಒಳ್ಳೆ ಗುರು ಸಿಗ್ಬೇಕಾದ್ರೆ ಪುಣ್ಯ ಇರ್ಬೇಕಂತೆ, ಒಳ್ಳೆ ಶಿಷ್ಯ ಸಿಗ್ಬೇಕಾದ್ರೆ ಅವನು ಪುಣ್ಯ ಇರ್ಬೇಕಂತೆ. ಅವನ ಮನದಾರ್ಥ ಮಾತನ್ನ ನಂಬಿಕೊಂಡು ಕಲ್ತ್ಕೊಂಡು ಅವ್ರಿಗೆ ಒಪ್ಪಿಸ್ಬೇಕಲ್ಲ. ನಾನು ಒಂದ್ ಕಡೆ ಹೇಳಿದ್ದೆ ಯಾರಿಗೋ ಅಪ್ಪಾಯಿತಿ ಬರ್ಲಿದ್ರು ಹಿಂಗೆ ಹಿಂದಾಗಡೆ ಇಲ್ಲ, ಬರೀ ಅಕ್ಷರ ಮಾಲೆ ಹಾಕ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಏನೋ ಮಾತಾಡಿದ್ರು ಸ್ಟೇಜ್ ಹೋದಾಗ, ನಾನೆಲ್ಲ ಹಿಂದೆ ನಿಂತು ನೋಡಿದೆ ಆ ಇಂದ ಮೂರ್ಗೂ ಇದೆ. ಒಬ್ಬ ಶಿಷ್ಯನಿಗೆ ಗುರು ಆ ಇಂದ ಶುರು ಮಾಡಿದ್ರೆ ಅವನ ಪ್ರತಿಭೆ ನೋಡಿ ಜನ ಅಮ್ ಯಾರ ಶಿಷ್ಯ ಬಂದಿದ್ರು ಅಂದ್ರೆ ಅಂದೆ ಅಂದ್ರೆ ಆ ಇಂದ ಶುರು ಮಾಡಿದ್ರೆ ಅಮ್ಮನ್ನೋದು ಗುರುತಿಸ್ಕೊಳ್ಳೋದಿದೆಯಲ್ಲ ಅದು ಕಷ್ಟದ ಕೆಲಸ, ಸುಮಾರು ಸಪೋರ್ಟ್ಸ್ ಬೇಕು ನಮಗೆ. ಅದಕ್ಕೆ ಎಲ್ಲರೂ ನಮ್ಗೆ ಗುರುಗಳು ಆಗ್ತಾರೆ, ಒಂದೊಂದು ಅಕ್ಷರನು ಕಲಿತಾ ಇರ್ಬೇಕು ನಾವು. ಅಷ್ಟೇ ಮಾಡ್ಕೋಬೇಡಿ, ಕಲ್ತ್ಕೊಂಡ್ರೆ ಇಷ್ಟ ಆಗಿದೆ ಕತೆ ಕುರಿತು ಹೇಳಲ್ಲ, ಅವ್ರ ಮನೆಗೆ ಬಂದು ಹೊಡಿತಾರೆ ಅವಿನಾಶ್ ಅವರು ಹೇಳ್ತಾರೆ ಫೋನಲ್ಲಿ ನೀವು ಜಾಸ್ತಿ ಮಾತಾಡ್ತೀರಾ ಸಾಧ್ಯ. ವೇಣು ಅವರು ಫಸ್ಟ್ ಪಿಕ್ಚರು ಆದರೂ ಹೇಳಿದ್ರು ಕಲ್ತ್ಕೊಂಡು ನಾನು ಅಲ್ಲಿ ಪಾತ್ರ ಮಾಡಿದ್ದೀನಿ ಅಂತ ಹೇಳಿ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಸಿನಿಮಾನ ಗೆಲ್ಲಿಸ್ಕೊಳ್ಳಿ. ಚಂದ್ರ ಸರ್ ಎಲ್ಲ ಅದರ ಬಗ್ಗೆ ಹೇಳಿದ್ದಾರೆ, ಮತ್ತೊಮ್ಮೆ ಇಡೀ ತಂಡಕ್ಕೆ ಮತ್ತು ಇಲ್ಲಿ ಬಂದಿರುವಂಥ ಎಲ್ಲ ಸ್ನೇಹಿತರು ಯಾರ್ಯಾರು ಈ ಸಿನಿಮಾಗೆ ಹರ್ಸಕ್ಕೆ ಬಂದಿದ್ದೀರಿ ನಿಮಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೊಮ್ಮೆ ಪತ್ರಕರ್ತರಿಗೆ ಹೃದಯಪೂರ್ವಕ ಧನ್ಯವಾದಗಳು, ನಮಸ್ಕಾರ. ಇವತ್ತು ದಿನ
ತಮ್ಮ ಡ್ಯಾಡ್ ಪದ್ಮನಾಭನು ಅಂತ ಹೇಳಿ ಬರಲೇಬೇಕು ಅಂದಾಗ ಯಾವುದೇ ಕೆಲಸ ಇದ್ರು ಕ್ಯಾನ್ಸಲ್ ಮಾಡ್ಕೊಂಬಂದ್ರೆ ಯಾಕೆಂದ್ರೆ ಹೊಸಬ್ರು ಅವ್ರ ಅಕ್ಕ ಇದೆ ಅವ್ರ ಕೈಗೆ ನಾವು ಎತ್ತಕ್ಕೆ ಪ್ರಯತ್ನ ಮಾಡೋಣ ಅಂತ ಬಂದಿದ್ದೀವಿ. ನಿರ್ದೇಶಕರು ಫಸ್ಟ್ ಟೈಮ್ ನೋಡ್ದಲ್ಲ ತ್ರೀ ಡಿ ಫೀಲ್ ಬಂದ ನನಗೆ. ಫಸ್ಟ್ ಹ್ಯಾಟ್ಸ್ ಆಫ್ ಯು, ತುಂಬ ಚೆನ್ನಾಗಿ ಮಾಡಿದ್ಯಾ, ನಿಜವಾಗ ಖುಷಿ ಆಯ್ತು. ಟೆಕ್ನಿಕಲ್ ಆಗಿ ನೀನು ಗೆದ್ದಿದ್ದೀಯ. ಒಬ್ಬ ನಿರ್ದೇಶಕ ತಾನೇನು ಮಾಡಬೇಕು ಅಂತ ಇವತ್ತು ಎಷ್ಟೋ ಜನ ಸಿನಿಮಾನೇ ತುಂಬ ಜನ ಗೊತ್ತಿಲ್ಲ. ನಾವು ತುಂಬ ಸಫರ್ ಪಡ್ತಾ ಇದ್ದೀವಿ ಇಂಡಸ್ಟ್ರಿ. ದಯವಿಟ್ಟು ತುಂಬ ಚೆನ್ನಾಗಿ ಮಾಡಿದ್ಯ ಟೆಕ್ನಿಕಲಿ, ಸಿನಿಮಾ ಕಥೆನೂ ಗೊತ್ತಿಲ್ಲ, ವೆರಿ ಗುಡ್, ತುಂಬ ಚೆನ್ನಾಗಿ ಮಾಡಿದ್ಯ. ಶಾರ್ಟ್ ಆಗ್ಬೋದು, ಕಂಟೆಂಟ್ ಆಗ್ಬೋದು, ಅಫೀಲ್ ಆಗ್ಬೋದು, ಗ್ರಾಫಿಕ್ ಕೆಲಸ ಆಗ್ಬೋದು, ಅಚ್ಚುಕಟ್ಟಾಗಿ ನೀನು ಕೆಲಸ ಮಾಡಿದ್ಯ. ನಮ್ಮ ಇಂಜಿನಿಯರ್ ಅಂತ ನಾವು ಒಪ್ಕೋತೀವಿ. ಪ್ರೊಡ್ಯೂಸರ್ ಅದಕ್ಕೆ ಏನು ಬೇಕು ಒದಗಿಸಿದರೆ, ಆದರೆ ಒಂದು ಲಿಮಿಟ್ ಇರುತ್ತೆ. ಒಂದು ಕಾಫಿ ಇಷ್ಟು ಕೊಡಬೇಕು ಅಷ್ಟೆ, ತುಂಬ ಮೀರಿದ್ರೆ ಪ್ರೊಡ್ಯೂಸರ್ ಕಷ್ಟವಾಗ್ತದೆ. ಸರ್ ದಯವಿಟ್ಟು ಒಂದು ಮಾತು ಹೇಳ್ತೀನಿ ಪ್ರೊಡ್ಯೂಸರ್ಗೆ, ನಮ್ಮ ಚಂದ್ರೂರ್ ಬೋಬಡಿ ಅವ್ರ ಅಮೆಝಾನ್ಗೆ ಎದುಕೋ ಮಾಡಿಸ್ಕೊಡ್ತಾರೆ, ಅವ್ರ ಜೊತೆಯಲ್ಲಿ ಇದ್ದು ದಯವಿಟ್ಟು ಮಾಡ್ಕೊಡ್ಬೇಕು, ಚೆನ್ನಾಗಿ ಲೆಕ್ಚರ್ ಮಾಡ್ಕೊಡ್ಬೇಕು. ನೀವು ಹೇಳಿದ್ದೀರಾ ಅಲ್ಲ, ನೀವು ಇದ್ರ ಸತಿ ಮಾಡ್ತೀರಿ ಹೇಳಿದ್ರೆ. ನಾವು ಈ ಮುಟ್ಟಾಳ್ತನ ನಂಬಿ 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 ಇಂಡಿಯಾ ಪ್ಯಾನ್ ಇಂಡಿಯಾ ಆಗುತ್ತದೆ, ನಾವು ಹಾಳಾಗುತ್ತಾ ಇದೀವಿ. ನಂಬಿಡಿ ಕನ್ನಡ ಅಂತ, ನಮ್ಮ ಸಿನಿಮಾ ನಂಬಿ, ನಮ್ಮ ಸಿನಿಮಾ ನಂಬ್ಕೊಂಡಿದ್ವಿ. ನಾವು ಪ್ಯಾನ್ ಇಂಡಿಯಾ ಮಾಡ್ತೀವಿ ಅಂದ್ರೆ ಯಾರು 10 paisa ಕೊಡಲ್ಲ. ಪಿಕ್ಚರ್ ತುಂಬ ಚೆನ್ನಾಗಿದೆ, ಟೆಕ್ನಿಕಲ್ ಇಸ್ ವೆರಿ ಗುಡ್. ಕಲಾವಿದ ರೌಚರ್ ಅವ್ರನ್ನೆಲ್ಲ ಅದಕ್ಕೆ ಕಲಾವಿದರು, ಇಲ್ಲ ನಾನೇನು ಆಕ್ಟಿಂಗ್ ಮಾಡ್ಬೋದಾಯ್ತು, ಏತಿ ಗಟ್ಟಿ ಕಾಸ್ಕೊಟ್ಟು ಒಳ್ಳೆ ಕಲಾವಿದರು ಅಂತ ಕಾಟ್ರು. ಅವರ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಸಿನಿಮಾ ಒಂದೇ. ಕ್ಯಾಮ್ರಾಮನ್ ಇಸ್ ವೆರಿ ಗುಡ್ ವರ್ಕ್. ನಮ್ಮ ನಾಯಕ ಹೇಳಿದ್ರು ಭಯ ಬೀಳ್ಬೇಡಮ್ಮ, ಆಮೇಲೆ ನೀನು ಮಾಡೋಕ್ಕಿಂತ ಮುಂಚೆ ಒಂದಷ್ಟು ಪ್ರಾಕ್ಟೀಸ್ ಮಾಡು, ತುಂಬ ಶಾಲೆಗಳು ಇದೆ ಒಳ್ಳೆ ಇದೆ, ಮಾಡೋಕ್ಕಿಂತ ಮುಂಚೆ ಒಬ್ಬ ಯೋಚನೆ ಮಾಡಬೇಕು. ಕ್ಯಾಮ್ರಾ ಮುಂದೆ ನರ್ವಸ್ ಆಗ್ತಿದ್ದಾಗ ನಾವು ಪ್ರಾಕ್ಟೀಸ್ ಮಾಡೋದು. ಒಬ್ಬ ನಿರ್ದೇಶಕರಿಗೆ ಟೆನ್ಷನ್ ಕೊಡ್ಬೋದು, ಅವನಿಗೆ ಒಂದ್ಸತಿ ಎರಡು ಸತ್ವ ಇದಾಗುತ್ತೆ. ನೀವು ಪ್ರಾಕ್ಟೀಸ್ ಮಾಡಿ, ನೀವು ಚಿತ್ರರಂಗಕ್ಕೆ ಆಸೆ ಇದ್ದರೆ ಕಲಿಯುತ್ತೆ. ಹೋಗಿ ಎಲ್ಲರೂ ಕ್ಲಾಸಸ್ ಇದೆ ಅದೇ ಮಾಡಿ ಒಳ್ಳೆಯದಾಗಲಿ. ಇಲ್ಲಿ ಯಾರೇನೋ ಏನೋ ಯೋಗ್ಯ ಮಾಡೋಕ್ಕಲ್ಲ, ಯಾರು ಬೇಕಾದ್ರೆ ಗೆಲ್ಬೋದು. ನಾನು ಇವತ್ತಿನ ದಿನ ಒಂದೇ ಒಂದು ಕ್ಯೂ ಮಾಡಿರಬೇಕು ಅಂದರೆ ಕರೆಕ್ಟ್ ಟೈಮ್ ಇದು ರಜೆ ಟೈಮಲ್ಲಿ ನೀವು ರಿಲೀಸ್ ಮಾಡಿ ಸ್ವಲ್ಪ ಎಲ್ಲ ಪತ್ರಕರ್ತರು ಮತ್ತು ಮಾಧ್ಯಮದವರು ಸ್ವಲ್ಪ ಚೆನ್ನಾಗಿ ಮಾತಾಡಿ. ರಜೆ ರಿಟೈರ್ ಮಾಡಿದ್ರೆ ಸಿನಿಮಾ ಗೆಲ್ಲೋ ಚಾನ್ಸಸ್ ಇದೆ. ಇಲ್ಲಾಂದ್ರೆ ಇಂಥ ಸಿನಿಮಾಗಳು ಪಾಪ ಎಲ್ಲ ಪತ್ರಕರ್ತರು ಡಬ್ಬಾ ಸಿನಿಮಾನ ಪಾಪ ಚೆನ್ನಾಗಿ ಬರೀತಾರೆ, ಪಾಪ ಅವ್ರೇನು ಕೆಲವು ಬಿಟ್ಕೊಳ್ಳೋದಿಲ್ಲ ನಮ್ಮನ್ನು. ಸಿನಿಮಾ ಚೆನ್ನಾಗಿ ಮಾಡಿದ್ರೆ ಅದೇನೋ ಒಂದು ಕಂಟೆಂಟ್ ಇದೆ ಇದೇನೋ ಅಂತ ಪಾಪ ಏನಪ್ಪ ಬಾರ್ದು ನಮ್ಮನ್ನು ಇಬ್ಬರ್ತಾ ಇರ್ತಾರೆ. ಅದು ಜನ ಬರ್ತಾ ಇಲ್ಲ, ತುಂಬ ಕಷ್ಟ ಆಗಿದೆ. ರಜೆ ಟೈಮ್ ನೋಡಿದ್ರೆ ಒಳ್ಳೆ ಟೈಮ್ ಫಿಕ್ಸ್ ಮಾಡಿ ಸಿನಿಮಾ ಮಾಡಿ ಚೆನ್ನಾಗಿ ಹೋಗುತ್ತೆ. ಅಕ್ಕ ನಾವು ನಿಮ್ಮನ್ನು ಎಳೆಯಕ್ಕೆ ಪ್ರಯತ್ನ ಮಾಡ್ತೀವಿ, ನಿಮ್ಮ ಉರುಳಾಗಿ ಬರುತ್ತೆ ನನ್ನ ಆಸೆ. ಯಾಕಂದರೆ ಇವತ್ತು ತುಂಬ ಇಂಡಸ್ಟ್ರಿ ತುಂಬ ಕಷ್ಟ ಇದೆ ನನ್ನ, ಯಾಕೆಂದ್ರೆ ನಾನು ಇಂಡಸ್ಟ್ರಿಲಿ ಪ್ರತಿದಿನ ಪ್ರತಿ ಹೇಳಿಗೆ ಅನುಭವಿಸ್ತಾ ಇದ್ದೀನಿ. ಮೊನ್ನೆ ಅದೇ ಕಡೆ ಇಂಡಸ್ಟ್ರಿಗೆ ಕೂತ್ಕೊಂಡು ನಾನು ಚಿತ್ರರಂಗನ ಮೊದಲು ಏನಿತ್ತು ಕೋವಿಡ್ ಮುಂಚೆ ಅದೇ ಥರ ಬೇಕು, ಎಲ್ಲರಿಗಿನ್ನ ಸಂಬಳ ಸಿಗ್ತಾ ಮಾಡಿದ್ದಲ್ಲಿ ಹೇಳಿದ್ದೀನಿ. ಯಾರು ಪೇಮೆಂಟ್ ಕೊಡೋಕೆ ಆಯ್ತಲ್ಲ, ವರ್ಕೌಟ್ ಆಯ್ತಲ್ಲ, ಒಬ್ಬ ನಿರ್ಮಾಪಕ ಎಲ್ಲದಕ್ಕೂ ಸಹಕಾರ ಆಗ್ತದೆ, ಯಾವ ಕಲಾವಿದ ಆಯ್ತಲ್ಲ, ಯಾವ ಟೆಕ್ನಿಷಿಯನ್ ಆಯ್ತಲ್ಲ. ಅದರಿಂದ ತುಂಬ ಚೆನ್ನಾಗಿದೆ, ಟೆಕ್ನಿಕಲ್ ಇಸ್ ವೆರಿ ಗುಡ್, ನಿಜವಾಗ ಚೆನ್ನಾಗಿ ಮಾಡಿದೆಯಪ್ಪ ಅಂತ ಖುಷಿ ಆಯಿತು. ನೀನು ನಾನು ಬಂದು ಭೇಟಿ ಮಾಡು, ಸಿನಿಮಾ ಮಾಡ್ತೀನೋ ಬಿಡ್ತೀನೋ, ಅದು ತುಂಬ ಖುಷಿ ಆಯಿತು. ಪ್ರೊಡ್ಯೂಸರ್ ಒಳ್ಳೆದಲ್ಲಿ ನಿಮ್ಗೆ ಏನಿದ್ರೆ ಸರ್ ಡ್ಯಾಟ್ ಬುಕ್ ಅಂತ ಹೇಳಿ, ನಿಮ್ಗೆ ಡೈರೆಕ್ಟ್ರಿಂದ ಆಗ್ಬೋದು, ನನ್ನ ಕಡೆಯಿಂದ ನಿಮ್ಗೇನು ಸಂಪೂರ್ಣ ಸಪೋರ್ಟ್ ಬೇಕು ನಾನು ಮಾಡ್ಕೊಡ್ತೀನಿ. ನಮ್ಮ ಉದ್ಯಮಕ್ಕೆ ಹೊಸಬರು ಬರಲಿ, ಆಮೇಲೆ ಎಲ್ಲ ದಯವಿಟ್ಟು ಪ್ರೋತ್ಸಾಹ ಕೊಡಿ. ಅವ್ರು ಹಾಕಿರೋ ದುಡ್ಡು ದಯವಿಟ್ಟು 80% ಬಂದರೂ ಅವ್ರು ಹೇಳ್ತಾ ಇದ್ದೆ ಅಂತ ಹೇಳ್ತೀನಿ. ಚಂದ್ರನ ಒಂದೇ ಒಂದು ಮನವಿ ನಮ್ಮ ನಿರ್ದೇಶಕರಿಗೆ, ಇದನ್ನು ದಯವಿಟ್ಟು ಮಾಡಿಕೊಡ್ಬೇಕು, ನಿಮ್ಮ ಕೈಲಿ ಆ ಶಕ್ತಿ ಇದೆ ನೀವು, ಯಾಕೆಂದರೆ ಆ ಒಂದು ಪವರ್ ಇದೆ ನಿಮಗೆ, ದಯವಿಟ್ಟು ಮಾಡಿಕೊಡ್ಬೇಕು ಅಂತ ಹೇಳ್ತೀನಿ. ಇದೇ ನಮ್ಮ ಕರಾವಿದ್ರು ಗೊತ್ತಾರೆ ಅಭಿಷೇಕ್ ಕುಮಾರ್ ಅವ್ರು ಒಳ್ಳೆಯದಾಗಲಿ. ಅವರು ಪ್ರಾಜೆಕ್ಟ್ ಕನ್ಸಲ್ಟೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಬಹಳ ಎಲ್ಲ ಹೊಸ ಪ್ರತಿಭೆಗಳಿಗೆ ಇವರ ಸಹಕಾರ ಹೇಗಿದೆ ಅಂತ ನೋಡ್ಕೊಂಡ್ ಬಂದಿದ್ದೀವಿ, ಇವತ್ತು ಸಾಕ್ಷಿಯಾಗಿ ನಿಂತಿದ್ದಾರೆ. ದಯಾಳ್ ಸರ್ ದಯವಿಟ್ಟು ವ್ಯಕ್ತಿಗೆ ಬರಬೇಕು, ಹೆಸರಲ್ಲಿ ಮಾತ್ರ ಅಲ್ಲ ದಯೆ ಮನಸ್ಸಲ್ಲೂ ಇದೆ ಅಂತ ಖಂಡಿತವಾಗ್ಲೂ ಎಲ್ರಿಗೂ ಗೊತ್ತು. ದಯವಿಟ್ಟು ಸರ್ ನಮಸ್ಕಾರ. ಅವರು ಆ ರೀತಿಯಲ್ಲೇ ಆ ವರ್ಡ್ ಸ್ವಲ್ಪ ಆ ಕಡೆ ಈ ಕಡೆ ಹೇಳಿದ್ರು, ಸಪೋರ್ಟ್ ಅನ್ನೋದನ್ನ ಚಪಾಲೆ ಅನ್ನೋ ಒಂದು ವರ್ಡ್ ಹೇಳಿದ್ರು. ಅದು ನೀವು ಸೀನಿಯರ್ ಸರ್ರಿಂದ ದಟ್ ಕ್ಯಾನ್ ಬಿ ಬೈಪಾಸ್ಡ್ ಅನ್ನೋದು ನನ್ನ ಇದು. ಅದನ್ನ ಮೀರಿ ಸುಬ್ರಹ್ಮಣ್ಯ ಸರ್ ತರ ಯಾರಾದ್ರೂ ಹರ್ಟ್ ಆಗಿದ್ರೆ ಆನ್ ಬಿಹಾಫ್ ಆಫ್ ದ ಟೀಮ್ ನಾನು ಅಪಾಲಜೈಸ್ ಕೇಳಿ. ಓಕೆ, ಈಗ ಹಕ್ಕ ಬಗ್ಗೆ ಮಾತಾಡ್ಬೇಕಂದ್ರೆ ಅನ್ಪ್ರಭಾನ್ ಮೇಡಮ್ನ ಒಂದು ಪ್ರಾಜೆಕ್ಟ್ ವಿಷಯ, ನಾವಿಬ್ರು ಒಂದು ಪ್ರಾಜೆಕ್ಟ್ ಮಾಡ್ತಾ ಇದೀವಿ.
ಒಂದು 2-3 months ಮುಂಚೆ ನಾನು ಅದನ್ನ ಭೇಟಿಯಾಗಿ ಮಾತಾಡೋದು, ಒಂದು 2-3 ಮೀಟಿಂಗ್ ಆಯ್ತು. ಅದಾದ್ಮೇಲೆ ಈ ಸಿನಿಮಾ ಬಗ್ಗೆ ನನಗೆ ಹೇಳಿದ್ರು, ಈ ತರ ಅವ್ರು ಸಿನಿಮಾ ಮಾಡಿದ್ದಾರೆ, ತುಂಬಾ ಖರ್ಚು ಮಾಡಿ ಚೆನ್ನಾಗಿ ಮಾಡಿದ್ದಾರೆ, ನಿಚೂರು ಅವ್ರಿಗೆ ಗೈಡ್ ಮಾಡಿ ಅಂತ ಹೇಳಿದ್ರು. ಸೊ ಆವಾಗ ನಾನು ರಾಜು ಭರದ್ವಾಜ್ ಅವ್ರನ್ನ ಮೀಟ್ ಮಾಡಿದೆ. ಆವಾಗ ಒಂದು ಕೋಇನ್ಸಿಡೆಂಟ್ಲಿ ವಿ ಆರ್ ಯು ನೋ ಈಚ್ ಅದರ್ ಫಾರ್ ವೆರಿ ಲಾಂಗ್ ಟೈಮ್, ಒಂದು 10 years ಇಂದ ಮುಂಚೆನೇ ಅವ್ರು ನನಗೆ ಗೊತ್ತಿದೆ. ಸೊ ಬಟ್ ಅವ್ರು ಸಿನಿಮಾ ಮಾಡುವಾಗ ಅವ್ರು ನನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ. ಸಿನಿಮಾ ಆದ್ಮೇಲೆ ಮೇಡಮ್ ತ್ರೂ ನಾನು ಕಾಂಟ್ಯಾಕ್ಟ್ ಮಾಡಿ ನಾನು ಹೇಳಿದೆ, ಇಲ್ಲ ಸರ್ ನಾನು ಸ್ವಲ್ಪ ಆಕ್ಯುಪೈಡ್ ಆಗಿದ್ದೀನಿ, ಬಟ್ ಸ್ಟಿಲ್ ಮೇಡಮ್ ಹೇಳಿದ್ದಾರೆ ಐ ವಿಲ್ ನನಗೆ ಎಷ್ಟು ಆಗುತ್ತೋ ಅಷ್ಟು ನಾನು ಗೈಡ್ ಮಾಡ್ತೀನಿ ಅಂತ ಹೇಳಿ ಫಸ್ಟ್ ಸಿನಿಮಾ ನೋಡ್ಬಿಟ್ಟು ನಾನು ಗೈಡ್ ಮಾಡೋದು ಅನ್ನೋದೇ ಫಸ್ಟ್ ಕಂಡೀಷನ್ ಆಗಿತ್ತು. ಸೊ ಫಸ್ಟ್ ಅವಿನಾಶ್ ಅವರ ಹತ್ರ ಫೋರ್ಸ್ ಮಾಡಿ ಆ ಕಾಪಿನ ರೆಡಿ ಮಾಡಿದ್ದು ನಾನೇ ಅಂತ ನಾನು ಪ್ರೌಡ್ ಆಗಿ ಅಂದ್ರೆ ಎಲ್ಲ ಒಂದೊಂದ್ ಕಡೆ ಇತ್ತು, ಅದನ್ನೆಲ್ಲ ನೀವು ಕಾಪಿ ರೆಡಿ ಮಾಡಿ ಫಸ್ಟ್ ಸಿನಿಮಾ ನೋಡೋಣ ಆಮೇಲೆ ನಾನು ಮಾತಾಡ್ತೇನೆ ಅಂತ ಹೇಳಿ ಸಿನಿಮಾ ನೋಡಿ ನಾವೊಂದು 10-15 ಜನ ಸಿನಿಮಾ ನೋಡಿದೀವಿ. ಸಿನಿಮಾ ನೋಡಿ ನನಗೊಂದು ಅಷ್ಟು ವಿಷಯಗಳು ಅನಿಸ್ತು, ಅದೆಲ್ಲ ಮತ್ತೆ ಕರೆಕ್ಷನ್ ಮಾಡಿ ಮ್ಯೂಸಿಕ್ ಕರೆಕ್ಷನ್ ಎಲ್ಲ ಮಾಡಿ ಇನ್ನೊಂದ್ಸರಿ 2nd time ಸಿನಿಮಾ ನೋಡಿದೀವಿ. ಸಿನಿಮಾ ನೋಡಿದ್ಮೇಲೆ ಈಗ ನನ್ನ ಪಾಯಿಂಟ್ ಆಫ್ ವ್ಯೂಲ್ಲಿ ಒಬ್ಬ ಆಡಿಯನ್ಸ್ ಆಗಿ ಈ ಪ್ರಾಜೆಕ್ಟ್ ಕನ್ಸಲ್ಟೆಂಟ್ ಆಗಿ ನಾನು ಟು ಬಿ ಹಾನೆಸ್ಟ್ ನಾನು ಯಾವ ಒಂದು ಫಿನಾನ್ಷಿಯಲ್ ಬೆನಿಫಿಟ್ ಇಲ್ಲದೆ ನಾನು ಫ್ರೆಂಡ್ಶಿಪ್ ಅಲ್ಲಿ ಮಾಡ್ತಾ ಇರೋದು, ಬಟ್ ಒಬ್ಬ ಆಡಿಯನ್ಸ್ ಆಗಿ ಆ ಸಿನಿಮಾ ನೋಡಿ ನಾನು ಅನಿಸ್ತಾ ಇದ್ದ ವಿಷಯ ಅಂದ್ರೆ ಒಂದು ಅನ್ಟೋಲ್ಡ್ ಸ್ಟೋರಿ ಇದೆ ಸೆಕೆಂಡ್ ಹಾಫ್ ಅಲ್ಲಿ, ದಟ್ ವಿಲ್ ಬಿ ದ ಹಿಟ್ಟಿಂಗ್ ಪಾಯಿಂಟ್ ಅಂತ ನನಗೆ ಅನಿಸುತ್ತೆ. ಒಂದು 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 ಡೀಸೆಂಟ್ ಫಸ್ಟ್ ಹಾಫ್, ಐ ವಿಲ್ ನಾಟ್ ಸೇ ಗ್ರೇಟ್ ಫಸ್ಟ್ ಹಾಫ್ ಅಂತ ಹೇಳಲ್ಲ, ಬಟ್ ಒಂದು ಎಕ್ಸ್ಟ್ರಾಡಿನರಿ ಸೆಕೆಂಡ್ ಹಾಫ್. ಅದರಲ್ಲಿ ಆ ಹಿಟ್ಟಿಂಗ್ ಪಾಯಿಂಟ್ ಬಂದು ತುಂಬಾ ಚೆನ್ನಾಗಿದೆ, ಇಟ್ ಈಸ್ ಅನ್ ಅನ್ಟೋಲ್ಡ್ ಎಲಿಮೆಂಟ್ ಅಂತ ನಾನು ಹೇಳ್ಬೋದು. ಸೊ ನನಗೆ ಇಷ್ಟ ಆಗಿದ್ದೆ ಆ ಪಾಯಿಂಟ್ಗೋಸ್ಕರ ನಾನು ಪ್ರೊಡ್ಯೂಸರ್ನ ಅದನ್ನೆಲ್ಲ ಸರ್ ಈ ಪಾಯಿಂಟ್ ಈ ಒಂದು ಎಪಿಸೋಡ್ ಅನುಪ್ರಭಾರ ಮೇಡಮ್ ಎಪಿಸೋಡ್ ನಮ್ಮನ್ನ ಕಾಪಾಡ್ಬಿಡ್ಬೇಕು ಸರ್, ವಿಚ್ ವಾಸ್ ನಾಟ್ ಟೋಲ್ಡ್ ಇನ್ ಕನ್ನಡ ಇದರಲ್ಲಿ. ಆದರೆ ಇದೇ ಪಾಯಿಂಟ್ ಇಟ್ಕೊಂಡು ಒಂದು ಕಂಪ್ಲೀಟ್ ಫೀಚರ್ ಫಿಲ್ಮ್ ಮಾಡಿದ್ದಾರೆ ಭಾರತರಾಜ ಸರ್ ಮಾಡಿದ್ದಾರೆ, ವಿಚ್ ವಾಸ್ ಒನ್ ನ್ಯಾಷನಲ್ ಅವಾರ್ಡ್. ಆ ಎಲಿಮೆಂಟ್ ಇವರು ಇಟ್ಕೊಂಡು ಓಕೆ ಇಟ್ಸ್ ಇಟ್ಸ್ ಫೀಸ್ ನಿಮ್ಗೆಲ್ಲರೂ ಕೊಟ್ಟಿದ್ದೀನಿ ಈಗ ಮೀಡಿಯಾಗೆ ನೀವು ಹುಡುಕ್ಬೋದು ಈಗ ಆ ಎಲಿಮೆಂಟ್ನ ಬ್ಯೂಟಿಫುಲ್ ಆಗಿ ನೀವು ಒಂದು ಒಂದು 45 minutes ನಿಮ್ಮ ಎಪಿಸೋಡ್ ವೆರಿ ಇಂಟ್ರೆಸ್ಟಿಂಗ್ ಎಪಿಸೋಡ್ ಅದು ಅದೇ ದಟ್ ಶುಡ್ ಬಿ ದ ಥಿಂಗ್ ಅಂಡ್ ಕ್ಲೈಮ್ಯಾಕ್ಸ್ ಆಫ್ ಕೋರ್ಸ್. ಸೊ ಇದು ಇಟ್ಕೊಂಡು ನನಗೆ ಸಿನಿಮಾ ಇಷ್ಟ ಆಯಿತು, ನಾನು ನನ್ನ ಕೈಲಿ ಆಗಷ್ಟು ನಾನು ಮಾಡ್ತಾ ಇದ್ದೀನಿ. ಅದು ಚಂದ್ರ ಹೇಳಿದ ಏನಂದ್ರೆ ಅಮೆಝಾನ್ ವಿಷಯ ಹೇಳಿದ್ದು ಏನಂದ್ರೆ ನಾನು ಅಮೆಝಾನ್ಗೆ ಆಲ್ರೆಡಿ ಕಲಿಸಿ ಒಂದು ಲೆವೆಲ್ಗೆ ಒಂದು ಸಿನಿಮಾ ನೋಡಿ ಒಂದು ಬೇಸಿಕ್ ಅಪ್ರೂವಲ್ ಅಂತ ಒಂದು ತಗೊಂಡಿಟ್ಟಿದ್ದೀನಲ್ಲ ಅದನ್ನ ನಾನು ಚಂದ್ರ ಹತ್ರ ನಾನು ಶೇರ್ ಮಾಡಿದ್ದೆ, ಅದನ್ನೇ ಅವರು ಅದನ್ನ ಹೇಳಿದ್ದು. ಅದೇ ತರ ನನಗೆ ಜನರಲಿ ಒಂದು ಸಿನಿಮಾ ಗೈಡ್ ಮಾಡುವಾಗ ತುಂಬಾ ಪ್ರಾಕ್ಟಿಕಲ್ ಆಗಿರ್ತೀನಿ, ಅವ್ರ ಹತ್ರ ಎವ್ರಿ ಟೈಮ್ ಹೇಳ್ತೀನಿ ಇದು ಹಿಂಗೆ ಆಗುತ್ತೆ ಸರ್ ಹಿಂಗೆ ಆಗುತ್ತೆ ಸರ್, ಎಕ್ಸ್ಪೆಕ್ಟೇಷನ್ ಹಿಂಗೆ ಇಟ್ಕೊಳ್ಳಿ ಈ ಲೆವೆಲ್ಗೆ ಇಟ್ಕೊಳ್ಳಿ ಅನ್ನೋದನ್ನ. ಅದೇ ತರ ಸ್ವಲ್ಪ ಡಿಸ್ಟ್ರಿಬ್ಯೂಷನ್ ವಿಷಯ ಬಿಸ್ನೆಸ್ ಮಾತಾಡೋ ವಿಷಯ ಮಂಜು ಸರ್ ನಾನು ಫಾಲೋ ಮಾಡ್ತೀನಿ, ಅದರಲ್ಲಿ ನನಗೆ ಯಾವ ಅದನ್ನ ಹಿಡ್ಕೊಳ್ಳೋದ್ರಲ್ಲಿ ಯಾವ ಒಂದು ಇದೂ ಇಲ್ಲ. ಲೈಕ್ ಒಂದು ಡಿಸ್ಟ್ರಿಬ್ಯೂಷನ್ ವಿಷಯದಲ್ಲಿ ನನ್ನ ಪ್ರಕಾರ ಕನ್ನಡ ಇಂಡಸ್ಟ್ರಿಯಲ್ಲಿ ವೆರಿ ಡ್ಯಾಂಜರಸ್ ಸ್ಟೇಟ್ಮೆಂಟ್ ನಾನು ಹೇಳ್ತಾ ಇರೋದು, ಒಂದು 10 distributors ಒಂದು 8-9 ಜನ ನಾನು ನಂಬಲ್ಲ, ಅವ್ರ ಲೆಕ್ಕಗಳನ್ನ ಅವ್ರ ಮಾತುಗಳನ್ನ ನಂಬಲ್ಲ. ಆದರೆ ನಾನು ನಂಬ ಒಬ್ಬ ಡಿಸ್ಟ್ರಿಬ್ಯೂಟರ್ ಚಂದನ್ ಸುರೇಶ್, ಅವ್ರ ಹಾನೆಸ್ಟಿ ನನಗೆ ಇಷ್ಟ, ತುಂಬಾ ಕ್ಲಾರಿಟಿ ಇರುತ್ತೆ. ಹಂಗಂದ್ರೆ ಬೇರೆಯವರೆಲ್ಲ ಇಲ್ವಾ ಅಂತ ಕೇಳಿದ್ರೆ ಅದಲ್ಲ ನನ್ನ ಪಾಯಿಂಟ್, ಚಂದನ್ ಸುರೇಶ್ ಇಸ್ ವೆರಿ ಹಾನೆಸ್ಟ್, ಅಷ್ಟು ನನ್ನ ಪಾಯಿಂಟ್. ಸೊ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದೆ ಮಂಜು ಸರ್, ನನಗೆ ಇಷ್ಟ ಆಯ್ತು ಅವ್ರ ಜೊತೆ ಒಂದು ರೆಗ್ಯುಲರ್ ಆಗಿ ಸಿನಿಮಾಗಳು ಡಿಸ್ಟ್ರಿಬ್ಯೂಷನ್ ಮಾಡುವಾಗ ಚಂದನ್ ಸುರೇಶ್ ಅವ್ರಿಗೆ ಸಿನಿಮಾನ ತೋರಿಸಿದ್ವಿ, ಅವರೊಂದಷ್ಟು ಒಪಿನಿಯನ್ ಹೇಳಿದ್ರು, ಎಲ್ಲ ಮಾಡಿ ಫೈನಲಿ ಸಿನಿಮಾ ರೆಡಿ ಇದೆ. ಈಗ ಟೀಸರ್ ಲಾಂಚ್ ಮಾಡ್ತಾ ಇದ್ದೀವಿ, ಮಾಡಿ ಪ್ರಾಬಬ್ಲಿ August 19th ಆ ತರ ರಿಲೀಸ್ ಪ್ಲಾನ್ ಮಾಡ್ತಾ ಇದ್ದೀವಿ. ಓವರ್ಆಲ್ ಸಿನಿಮಾ ಐ ವಿಲ್ ಸೇ ಇಟ್ಸ್ ಅ ವೆರಿ ವೆರಿ ಒಂದು ಡೀಸೆಂಟ್ ಫಸ್ಟ್ ಹಾಫ್, ಅದನ್ನ ಅರ್ಥ ಮಾಡ್ಕೊಳ್ಳಿ, ಒಂದು ಎಕ್ಸ್ಟ್ರಾಡಿನರಿ ಸೆಕೆಂಡ್ ಹಾಫ್, ಪರ್ಟಿಕ್ಯುಲರ್ ಎಕ್ಸ್ಟ್ರಾಡಿನರಿ ಸೆಕೆಂಡ್ ಹಾಫ್ ಅಂತ ನಾನು ಹೇಳ್ತಾ ಇರೋದು ಅನುಪ್ರಭಾ ಮೇಡಮ್ ಎಪಿಸೋಡ್ ಪರ್ಟಿಕ್ಯುಲರ್ಲಿ. ಇದು ನನ್ನ ಒಪಿನಿಯನ್, ಯು ಮೇ ಡಿಫರ್ ಆಲ್ಸೋ. ಇದು ನಾನು ಸಿನಿಮಾ ಒಬ್ಬ ಫಸ್ಟ್ ಟೈಮ್ ನೋಡಿರೋನಾಗಿ ನನ್ನ ಒಪಿನಿಯನ್ ನಾನು ಹೇಳ್ತಾ ಇದ್ದೀನಿ. ಇದು ಯಾವತ್ತು ಸಿನಿಮಾ ನೋಡಿದ ಮೇಲೂ ಈಗ ಭರತ್ವಾಜರಿಗೆ ನಾನು ರಾಜರ್ ಕನ್ಸಲ್ ಸಖದಾಗಿ ಮಾಡಿದ್ದಾರೆ, ಹೆಂಗಿದೆ ಗೊತ್ತಾ ಸಿನಿಮಾ, ನಾನು ಆ ಕ್ಯಾಟಗರಿ ಬರೋದೇ ಇಲ್ಲ. ನಾನು ನನಗೆ ಸಿನಿಮಾ ಏನ್ ಫೀಲ್ ಆಯ್ತು, ನಾನು ಏನ್ ಕಾಂಟ್ರಿಬ್ಯೂಟ್ ಮಾಡಿದೆ ಆ ಸಿನಿಮಾಗೆ, ದಿಸ್ ಇಸ್ ವಾಟ್. ಅಂಡ್ ವೇಣುವರ ಬಗ್ಗೆ ಅವರು ಒಂದು ಹೊಸ ನ್ಯೂ ಫೇಸ್, ಮಾತಾಡಕ್ಕೆ ನರ್ವಸ್ ಅನ್ನೋ ವಿಷಯಗಳು ಸ್ಕ್ರೀನ್ ಅಲ್ಲಿ ಕಾಣಲ್ಲ, 100% ನೀವು ನಂಬಬಹುದು ಅದನ್ನ ಡೆಫಿನೆಟ್ಲಿ. ಸ್ಕ್ರೀನ್ ಅಲ್ಲಿ ಈ ನರ್ವಸ್ನೆಸ್ ಏನು ಒಂದು ಎಸಿಟೇಷನ್ ಅವ್ರ ಹತ್ರ ಇತ್ತು ಅದು ಸ್ಕ್ರೀನ್ ಅಲ್ಲಿ ಇಲ್ಲ. ಒಂದು ಇಟ್ ಡಸಂಟ್ ಮೀನ್ ದಟ್ ಇಸ್ ಪರ್ಫಾರ್ಮ್ ಸೂಪರ್ಬ್ ಅಲ್ಲ, ಡೆಫಿನೆಟ್ ಒಬ್ಬ ನ್ಯೂ ಫೇಸ್ ಏನ್ ಡೆಲಿವರಿ ಮಾಡಬೇಕು ಅದನ್ನ ಡೀಸೆಂಟ್ ಆಗಿ ಮಾಡಿದ್ದಾರೆ. ಓವರ್ಆಲ್ ನಿಮ್ ಸಪೋರ್ಟ್ ಬೇಕು, ನಾನು ಅವ್ರ ಜೊತೆ ಇದನ್ನ ರಿಲೀಸ್ ಮಾಡಿ ಎಷ್ಟು ನನ್ನ ಕೈಯಲ್ಲಿ ಸಪೋರ್ಟ್ ಮಾಡೋಕ್ಕಾಗುತ್ತೋ ಅದನ್ನ ಮಾಡ್ತಾ ಇದ್ದೀನಿ. ನಿಮ್ ಸಪೋರ್ಟ್ ಬೇಕು ಅನ್ನೋದನ್ನ ಮತ್ತೆ ಮತ್ತೆ ಕೇಳ್ಕೊಳ್ತಾ ಇದ್ದೀನಿ. ಥ್ಯಾಂಕ್ ಯು ಸೋ ಮಚ್.
ಅದೇ ಫಸ್ಟ್ ಹಗ್ಗ ಅನ್ನೋರಿ ಅದನ್ನ ಹೇಳಿದೆ, ನಾನು ಹನ್ನೆರಡು ಸಿನಿಮಾ ಮಾಡಿದ್ದೀನಿ ಸರ್ ಸ್ಟೇಟ್ ಅವಾರ್ಡ್ ಬಂದಿದೆ ಅದಕ್ಕೆ, ಬಟ್ ತುಂಬಾ ಕನೆಕ್ಟಿವ್ ಆಗಿದೆ ಸರ್. ಒಂದು ಎಲಿಮೆಂಟ್ ಮೇಲೆ ಮಾಡಿದಾರಲ್ಲ, ಲೈಕ್ ಒಂದು ಕಾಂಪೋನೆಂಟ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿರೋದು, ಅದ್ರ ಮೇಲೆ ಒಂದು ಸ್ಕ್ರೀನ್ ಪ್ಲೇ ಮಾಡಿರೋದು, ತುಂಬಾ ಕನೆಕ್ಟ್ ಮಾಡಿದ್ದಾರೆ ಅದನ್ನ ಚೆನ್ನಾಗಿ. ಇಲ್ಲ ನ್ಯಾಷನಲ್, ಇದೇನ್ ಗೊತ್ತಾ ಸರ್, ಡೆಫಿನೆಟ್ಲಿ ಇದು ಹಗ್ಗ ಅಂತ ಟೈಟಲ್ ಕೇಳ್ಬಿಟ್ಟು ನೀವು ಕ್ಲಾಸಿಕ್ ಸಿನಿಮಾ ಅಂತ ಅನ್ಕೋಬೇಡಿ. ವೆರಿ ವೆರಿ ಕಮರ್ಷಿಯಲಿ ಪ್ಲಾಂಟೆಡ್ ಫ್ಲೋ ಇರುವ ಒಂದು ಸಿನಿಮಾ, ಅದರಲ್ಲಿ ಒಂದು ಸೆನ್ಸಿಬಲ್ ಕಂಟೆಂಟ್ ಇದೆ. ಆ ಕಂಟೆಂಟ್ ನಮ್ಗೆ ಡೆಫಿನೆಟ್ಲಿ ಇಟ್ಸ್ ಅನ್ ಅನ್ಟೋಲ್ಡ್ ಸ್ಟೋರಿ ಫಾರ್ ಕನ್ನಡ ನನ್ನ ಪ್ರಕಾರ. ಸೊ ಅದು ವರ್ಕ್ ಆಗುತ್ತೆ ಅಂತ ಅನ್ಕೊಳ್ತಾ ಇದ್ದೀನಿ ನಾನು. ಪ್ರಾಕ್ಟಿಕಲ್ ಆಗಿ ಮಾತಾಡ್ತೀವಿ ಈ ಸಿನಿಮಾ ಬಗ್ಗೆ, ನಾನು ನನಗೆ ಏನ್ ಅನ್ಸುತ್ತೆ ಅದನ್ನ ಸ್ಟೇಜ್ ಅಲ್ಲಿ ಹೇಳ್ತೀನಿ. ಇದೇ ತರ ಪ್ರೊಡ್ಯೂಸರ್ ನಮ್ಮ ಹತ್ರ ಕನ್ಸಲ್ಟೇಷನ್ ಬರುವಾಗ ಈ ಸಿನಿಮಾ ಇಷ್ಟೇ ಇಷ್ಟೇ ಅಂತ ಹೇಳ್ಬಿಟ್ಟು ಅದನ್ನ ಅವ್ರು ಅಕ್ಸೆಪ್ಟ್ ಮಾಡಲ್ಲ. ನಾನು ಬಂದು ಅವ್ರಿಗೆ ಒಂದು ಡೆಕೊರೇಟಿವ್ ಆಗಿ ಒಂದು ಮಾತು ಹೇಳಿ ನಾನು ನನ್ನೊಂದು 5-10 ಲಕ್ಷ ರೂಪಾಯಿ ಮಾಡ್ಕೋಬಹುದು ಈಸಿಲಿ, ವಿಚ್ ಐ ಡೋಂಟ್ ವಾಂಟ್ ಟು ಡೂ ಇಟ್. ಈಗ ನನ್ನ ಮಾತು ಸ್ಟೇಟ್ ಆಗಿರುತ್ತೆ, ಅದನ್ನ ನೀವು ಒಪ್ಕೊಂಡ್ರೆ ಫೈನ್, ಇಲ್ಲ ಅಂದ್ರೆ ಬೇಡ ಅಂತ. ಅದಕ್ಕೆ ಈಗ ಕನ್ಸಲ್ಟೇಷನ್ ಅಂದ ತಕ್ಷಣ 1 hour 5,000 ಅಂತ ಮೆಸೇಜ್ ಮಾಡಿ ಅವಾಯ್ಡ್ ಮಾಡ್ಬಿಡುದು ಸರ್. ಒಂದೊಂದು ಕಡೆ ಈ ಬಾತ್ರೂಮ್ ಪಾತ್ರ ಅನ್ನೋದು ಜನರಲಿ ಒಂದು ಹಿಟ್ ಫಾರ್ಮುಲಾ ಅಂತ, ಅಂದ್ರೆ ಒಂದು ಕಾಂತಾರ ಆದ್ರೆ ಇದು, ಕೆಜಿಎಫ್ ಆದ್ರೆ ಇದು, ಈಗ ಚಂದ್ರು ಅವರು ನೆಕ್ಸ್ಟ್ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಇಲ್ಲ ಸುಬ್ಬು ಸರ್, ಐ ವಿಲ್ ಆನ್ಸರ್ ದಟ್. ಐ ಥಿಂಕ್ ಅವಿನಾಶ್ ಫಸ್ಟ್ ಸಿನಿಮಾ ಇದು ಮಾಡಿದ ಮೇಲೆ ಪಾರ್ಟ್ 1, ದಟ್ ಪಾರ್ಟ್ 2 ಇಸ್ ಇನ್ ಹಿಸ್ ಹೆಡ್. ಸ್ಟೋರಿ ಅವರೇ ಬರೆದು ಎಲ್ಲ ಇದು ಮಾಡಿರೋದ್ರಿಂದ ಸೊ ಹಿ ವಾಂಟ್ಸ್ ಟು ಪರ್ಟಿಕ್ಯುಲರ್ ಫಾರ್ ದಿಸ್ ಸ್ಟೋರಿ. ಸಿನಿಮಾ ಎಲ್ಲ ಒಳ್ಳೆ ಟೀಮ್, ತುಂಬಾ ಹಾರ್ಡ್ ವರ್ಕಿಂಗ್ ಟೀಮ್, ನಮ್ಮ ಡಿರೆಕ್ಟರ್ ಅವಿನಾಶ್ ಆಗ್ಲಿ, ರಾಜ್ ನಮ್ಮ ಡಿರೆಕ್ಟರ್, ನಮ್ಮ ಪ್ರೊಡ್ಯೂಸರ್ ವೇಣು ಅವರು, ಹೀರೋ ಅನುಮಾನ ಜೊತೆ ನನಗೆ ಕಾಂಬಿನೇಷನ್ ಸಿಗ್ಲಿಲ್ಲ, ಅದೊಂದು ಬೇಜಾರು. ವಿ ಕೇಪ್ ಟಾಕಿಂಗ್ ಏನ್ ಕಥೆ ಇದು ಅಂತ ಹೇಳ್ಕೊಂಡು, ನಾನು ಅವ್ರ ಬಗ್ಗೆ ಮಾತಾಡ್ತಾ ಇರ್ತೀನಿ ಅವ್ರ ಬಗ್ಗೆ ಇದು, ಬಟ್ ವಿ ನೆವರ್ ಗಾಟ್ ಟು ವರ್ಕ್ ಟುಗೆದರ್. ಸೊ ಅದೆಲ್ಲ ಒಂದ್ ಕಡೆ ಒಂದು ಬೇಜಾರು ಅಷ್ಟೇ. ಮೇ ಬಿ ಪಾರ್ಟ್ 2 ಅವಿನಾಶ್ ಅಂತ ಹೇಳ್ತೀನಿ ನಾನು ಅವ್ರಿಗೆ. 2-3 ಸರ್ತಿ ನೈಟ್ ಶೂಟ್ಸ್ ಮಾಡಿದೀವಿ ಅಂಡ್ ಸಿನಿಮಾ ಹಂಗೆ ಚೆನ್ನಾಗಿ ಬಂದಿದೆ. ಅಂಡ್ ಎಲ್ಲ ತರದ ಮೇಕಪ್, ಐ ಥಿಂಕ್ ಪ್ರಾಸ್ಥೆಟಿಕ್ ಮೇಕಪ್ ಎಲ್ಲ ಹಿಡಿದು ಒಂದು ಅನುಮಾ ಮೇಕಪ್ ಕೂಡ ಅಷ್ಟೇ, ಸೊ ಬ್ಯೂಟಿಫುಲಿ ಡನ್. ಅಂಡ್ ಎಲ್ಲ ತರದ್ದು ಒಂದು ಐ ವುಡಂಟ್ ಕಂಪೇರ್ ಟು ಎನಿ ಅದರ್ ಇಂಡಸ್ಟ್ರಿ, ಬಟ್ ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬಾ ಅದ್ಭುತವಾಗಿ ಸಿನಿಮಾಗೆ ಎಲ್ಲ ತರದ ಒಂದು ಔಟ್ಪುಟ್ ಕೊಡಬೇಕು, ಎಲ್ಲೂ ಕೂಡ ಕಮ್ಮಿ ಅನ್ನಿಸ್ಬಾರ್ದು ಅನ್ನೋ ರೀತಿಯಲ್ಲಿ ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ, ಅದಕ್ಕೆ ಪ್ರೊಡ್ಯೂಸರ್ ಕೂಡ ಸಪೋರ್ಟ್ ಮಾಡಿದ್ದಾರೆ. ಸೊ ಐ ಆಮ್ ಹ್ಯಾಪಿ ಟು ಬಿ ಅ ಪಾರ್ಟ್ ಆಫ್ ದಿಸ್ ಪ್ರಾಜೆಕ್ಟ್. ಸೊ ಎಲ್ಲರೂ ಹಗ್ಗ ಟೀಮ್ಗೆ ತುಂಬಾ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಂತೀನಿ. ನಾನಿ ಸರ್, ನಾನಿ ಸರ್ ಜೊತೆ ಕಾಂಬಿನೇಷನ್ ಯಾವಾಗ್ಲೂ ಅವ್ರ ಜೊತೆ ಸಿನಿಮಾ, ಯಾವುದೇ ಸಿನಿಮಾ ಬಂದ್ರೂ ಅವ್ರಿದಾದ್ರೆ ಅಂತ ಗೊತ್ತಾದ್ರೆ ಒಂದು ಖುಷಿ ನಮ್ಗೆ, ಸೆಟ್ಟಿಗೆ ಹೋಗೋದಕ್ಕೆ ಒಂದು ಖುಷಿ. ಬಿಕಾಸ್ ಹಿ ಮೇಕ್ಸ್ ದ ಹೋಲ್ ಕಂಪ್ಲೀಟ್ ಸೆಟ್ನೇ ಒಂದು ಲೈವ್ಲಿ ಮಾಡ್ಬಿಡ್ತಾರೆ ಅವರು. ಅಂಡ್ ಇದ್ರಲ್ಲೂ ಕಾಂಬಿನೇಷನ್ಸ್ ಅವ್ರ ಜೊತೆಗೆ ಇರೋದು ಮೇಜರ್ ಆಗಿ ತುಂಬಾ ಮಜವಾಗಿತ್ತು ಶೂಟ್ ಮಾಡ್ಬೇಕಂದ್ರೆ. ಸೊ ಟು ಆಲ್ ದ ವಂಡರ್ಫುಲ್ ಗೆಸ್ಟ್, ಥ್ಯಾಂಕ್ ಯು ಚಂದ್ರು ಸರ್, ಥ್ಯಾಂಕ್ ಯು ಮಂಜು ಸರ್, ಥ್ಯಾಂಕ್ ಯು ದಯಾ ಸರ್, ಥ್ಯಾಂಕ್ ಯು ಟು ಆಲ್ ದ ವಂಡರ್ಫುಲ್ ಗೆಸ್ಟ್ ಫಾರ್ ಕಮಿಂಗ್ ಓವರ್. ಅಂಡ್ ಟು ಆಲ್ ಆರ್ ಸೀನಿಯರ್ ಜರ್ನಲಿಸ್ಟ್, ಟು ಆಲ್ ಆರ್ ವಂಡರ್ಫುಲ್ ಜರ್ನಲಿಸ್ಟ್ ಅಂಡ್ ಎಲ್ಲ ಮಾಧ್ಯಮದವ್ರಿಗೆ ಥ್ಯಾಂಕ್ ಯು ಸೋ ಮಚ್. ನನ್ನ ಜೀವನದ ಒಂದು ಹೊಸ ಫೇಸ್ಗೆ ನಾನು ಎಂಟರ್ ಆಗ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಬೇಕು, ನಿಮ್ಮೆಲ್ಲರ ಪ್ರೀತಿ ಬೇಕು. ಯಾವಾಗ್ಲೂ ಕೊಟ್ಕೊಂಡು ಬಂದಿದ್ದೀರಾ ಇಷ್ಟು ದೂರ, ಹರ್ಷಿಕಾ ಬುಣಚನ ಸಪೋರ್ಟ್ ಮಾಡಿಕೊಂಡು ಬೆನ್ ತಟ್ಕೊಂಡು ಪುಷ್ ಮಾಡಿಕೊಂಡು ಕರ್ಕೊಂಡು ಬಂದಿದ್ದೀರಾ. ಇನ್ ಮುಂದೆ ನನ್ನ ಜೂನಿಯರ್ ಬರ್ಬೋದು, ಇಲ್ಲ ಭುವನ್ ಅವರ ಜೂನಿಯರ್ ಬರ್ಬೋದು, ನಿಮ್ಮ ಪ್ರೀತಿ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಥ್ಯಾಂಕ್ ಯು, ಥ್ಯಾಂಕ್ ಯು.
ಟಾಪ್ ಮೋಸ್ಟ್ ಪ್ರೊಡ್ಯೂಸರ್ ಅಂಡ್ ಡೈರೆಕ್ಟರ್ ಅನ್ನೋದು ಅಲ್ಲ, ಪ್ಲಸ್ ಮಂಜು ಸರ್ ಅಷ್ಟು ನನ್ನ ಫ್ರೆಂಡ್ ಅದಕ್ಕೋಸ್ಕರ ಕರೆದೆ ಅನ್ನೋದಲ್ಲ. ನಾನು ಯಾವಾಗಲೂ ಇವ್ರು ಚೀಪಿಸ್ತಾ ನನ್ನ ಕಡೆಯಲ್ಲಿ ಯಾರಾದ್ರು ರಿಕ್ವೆಸ್ಟ್ ಮಾಡಿ ಕರೆ ಮಾಡಿದ್ರೆ ಅವ್ರ ಹತ್ರ ಒಂದು ಪಾಸಿಟಿವಿಟಿ ಇರಬೇಕಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಒಂದು ಫಂಕ್ಷನ್ ಬಂದ್ರೆ ಆ ಫಂಕ್ಷನ್ ಅಲ್ಲಿ ಅವ್ರು ಇನ್ವಾಲ್ವ್ ಆಗಿ ಬಂದು ಈ ತಂಡಕ್ಕೆ ನನ್ನ ಆ ತರ ಮಾತಾಡೋ ಒಂದು ಪಾಸಿಟಿವಿಟಿ ಇದೆ, ಅವರು ಒಂದು ಎಕ್ಸ್ಪ್ರೆಷನ್ ಇರಬೇಕಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ನಾನು ತುಂಬಾ ಹತ್ರ ಇದ್ದು ಆ ತರ ಒಂದು ಪಾಸಿಟಿವಿಟಿನ ಫೀಲ್ ಮಾಡಿದ ವ್ಯಕ್ತಿ ಅಂದ್ರೆ ಚಂದ್ರ ಅಂಡ್ ಮಂಜು ಸರ್. ಸೊ ಅದಕ್ಕೋಸ್ಕರ ಅವ್ರನ್ನ ಚೀಫ್ ಗೆಸ್ಟ್ ಆಗಿ ಕರೆದಿದ್ದು. ನೀವು ಬಂದಿದ್ವಿ ಚಂದ್ರು ಅಂಡ್ ಮಂಜು ಸರ್, ಥ್ಯಾಂಕ್ ಯು ಸೋ ಮಚ್ ಸರ್, ನೀವು ಪಾಸಿಟಿವಿಟಿಯಿಂದ ಬಂದಿರ ಅಂತ ಹೇಳಿದ್ವಿ ನೀವು ಕಾಲಲ್ಲಿ. ಥ್ಯಾಂಕ್ ಯು ಸೋ ಮಚ್, ನಾನು ಆವಾಗಲೇ ಅದನ್ನ ರೆಫರ್ ಮಾಡಕ್ಕೆ ಮಾಡ್ತೇನೆ ಸರ್. ಥ್ಯಾಂಕ್ ಯು ಸರ್.